ಅಹೋ ತಂಗಿ ದ್ರೌಪದ, ಅಣ್ಣ ಶ್ರೀಹರಿ, ನಿನ್ನ ಪ್ರತಿಜ್ಞೆಯು ನೆರವೇರುವುದು. ನಿನ್ನ ಪತಿಯಾದ ಭೀಮಾಸೇನನಿಗೆ ಆರತಿಯ ಮಾಡಿ ಯುದ್ಧಕ್ಕೆ ಕಳಿಸಮ್ಮ ತಂಗಿ ಶುಭಾಂಗಿ. ಅಣ್ಣಯ್ಯ ಸಹೋದರಿ, ನನ್ನ ಗಂಡನಿಗೆ ಒಬ್ಬನಿಗೆ ಹಾರತಿ ಮಾಡಲಾರೆನು, ನಿಮ್ಮಿಬ್ಬರಿಗೆ ಸೇರಿ ಹಾರತಿ ಮಾಡುವೆನು. ಈ ಪೀಠವನ್ನು ಅಲಂಕರಿಸಿ ನಿನ್ನ ಇಷ್ಟದಂತಾಗಲಿ ಸಹೋದರಿ. ಮಧುರವಾಗಲಿ ನಮ್ಮೊಲವೇ ಮನೆಯು ನಂದಾದೀಪವಾಗಲಿ. ಅಣ್ಣಯ್ಯ, ನೀನು ಹೇಳಿದಂತೆ ಇಬ್ಬರಿಗೆ ಆರತಿಯನ್ನು ಮಾಡಿರುವನು. ನಿನ್ನ ಇಷ್ಟ ಈಗ ಆಯ್ತೆ ಅಣ್ಣ ರಾಜಾಗ್ರಿಗಣ್ಣ. ನಿನ್ನ ಇಷ್ಟದಂತಾಗಲಿ ಸಹೋದರಿ. ಎಲ್ಲ ಭೀಮಸೇನ, ಓ ಸ್ವಾಮಿ ಮುರಾರೇ, ಅತ್ತ ನೋಡು, ನೋಡ್ತಾ ಇರಬೇಕು ಶ್ರೀ ಕೃಷ್ಣಮೂರ್ತಿ. ನಿನ್ನ ವೈರಿಯುತ್ತಲೇ ಆರುತ್ತಾ ಕುಣಿಯುತ್ತಾ ಬರುವನು. ಆ ದುಶ್ಯಾಸನನು ಬಂದ ಕ್ಷಣವೇ ಒಂದೇ ಹೊಡೆತಕ್ಕೆ ಕೊಲ್ಲಿಬಿಡು ಕಂಡೆಯ ಭೀಮ ರಿಪುಕುಲೋದ್ಧಾಮ. ನಿನ್ನ ಇಷ್ಟದಂತಾಗಲಿ ಕೃಷ್ಣ. ವಿಶ್ವಾಸ ವಿಶ್ವಾಸ ಬಿಡ್ರಪ್ಪ, ದಾರಿ ಬಿಡ್ರ. ಬಂದ ಭೀಮನೇ, ಬಂದಾದ ಸದನ ಒಂದು ರಂಡವನ್ನು ಕರೆಯುತ್ತೀನಂತೆ ಹೇಳ ಕಳಿಸಿರಲಿಲ್ಲ. ಸಹಜವಾಗಿ ಸ್ವಲ್ಪ ಮಬ್ಬಿಗರಾದ ದುಸ್ಸಾಧನ, ಬಂದ ಭೀಮನೇ, ನಿನ್ನ ಗರ್ಭ ಮಮ್ಮಿ ಭಾಗ ಮಾಡಬೇಕು ಎಂಬ ಉದ್ದೇಶ ಮನದ ಹಬ್ಬದ ಬಳ್ಳಿಯು ಹುಬ್ಬದ ದೇಹವ ಒಣಗೊಣಗಿ ಪ್ರಾಣವು ಇವತ್ತಿನ ಯುದ್ಧದಲ್ಲಿ ನಿನ್ನ ಹೆಕ್ಕಳಿಗೆ ಇದ್ದದ್ದೆಲ್ಲ ತೋರವನನ್ನ ಗರ್ಭರಾರಿಯ ಬಲದಿಂದ ಮಹಾ ಉದ್ದೇಶ ಹೇಳಿದ ಮಾತ್ರಕ್ಕೆ ಬಂದ ರೋಷದಿಂದ ನಿಂತ ಸಮಯದಲ್ಲಿ ನೀರು ಹೋರ್ಪಟ್ಟಿಸಿ ಕೊಪ್ಪಳಿಸಿ ಎಗುರುತ್ತ ಹೋದ್ರಿ ಅಂತ ಮೈಯೊಬ್ಬೆಸಿಕೊಂಡು ಬಂದಿದ್ದಕ್ಕ ನಿನ್ನ ನೋಡಿ ಎನ್ನ ಮನಕ್ಕೆ ಬಹಳ ಸಂತೋಷವಾಯಿತು. ಇವರ ಈ ಬಂಡ ಹಿಡಿದು ಈ ಬ್ರಹ್ಮಣ್ಯಕ್ಕೆ ಸರಿಯಾಗುವಂತವಾಗದ ರಣಮಂಡಲದೋ ಇರುವ ರಣ ದೇವಗನನ್ನು ರುಂಡವನ್ನ ಕಡಿದಟ್ಟೋ ನಿನ್ನಂ ದಂಡರೊಳದ ನಿನ್ನಂ ಸದಬಡಿದ ಕೌರವ ನಮ್ಮ ಬಂಡನೆಂಬ ಹಣ್ಣನಿಗೆ ಈ ಭೀಮಸೇನನ ಕಂಡನ ಡಂಗೂರ ಮಾಡ್ತೇವೆ. ಇವರ ಈ ಬಂಡ ತಡವೇತಕ್ಕೆ ಪಾತುಸಾದ್ರೆ ಇದ್ದಕ್ಕೆ ಸಾಜು ಬಿಡುವುದು ನಿಯಮ ಪೂರಕ್ಕೆ ರಂಡೆ ಮೈ ಬಯಸಿಕೊಂಡಿರುವ ಬಂಡ ಭೀಮನೇ, ನಿನ್ನ ರಂಡೆ ಅಂತ ಮೈ ಬಯಸಿಕೊಂಡು ಕಂಠವನ್ನು ಒಪ್ಪಿಸಿ ಚಂಡರ ಕೈ ಮಾಡಿ ನಡೆದಂತೆ ನಡೆದೀಯ. ಈ ರಣಮಂಡಲದ ನಾಯಕನಾದ ವಿಶ್ವಾಸನನು ನಿನ್ನಿಗೆ ಭಯಗೊಂಡು ಹೋಗುವನೇ ಹೇಗೆ?
ಕೃಷ್ಣ ಮಂಡಲಿಗರ ತುಂಬಿರುವ ಸಭೆಯ ಮುಂದೆ ನಿನ್ನ ಹೆಂಡದ ಸೆರೆಗಿಡಿದುಕೊಂಡು ಕಂಡಂತೆ ಆಡಿದರೆ ಮಂಡಿಯಂ ತಗ್ಗಿಸಿಕೊಂಡು ಭೂಮಂಡಲ ಚದುರುತ್ತ ಕೂತುಕೊಂಡಿದ್ದೆ. ನಮ್ಮ ಅಣ್ಣಯ್ಯ ಸಿಲುಕನಲ್ಲಿ ಸಿಲುಕ ನಮ್ಮ ಅಣ್ಣ ಕೈಯಲ್ಲಿ ಸಿಲುಕಿದೆವು. ನಾನು ಬಲ್ಲಿದೆ ಶಾಸನ ನಮ್ಮ ಸಿಳ್ಳೆಂದು ಆ ಕಳ್ಳ ಕೃಷ್ಣನು ಕೊಟ್ಟಿರದನೆ. ಆ ಗೊಲ್ಲನು ಈ ಸಮಯದಲ್ಲಿ ಬಂದಿದ್ದರ ಅವನ ಗೌರವವನ್ನು ನಾನು ನೋಡುತ್ತಿದ್ದೆ. ಆ ಕೃಷ್ಣನ ಮುಂದೆ ಆ ಕೃಷ್ಣನ ಹಿಡಿದು ಬ್ರಹ್ಮಾಂಡ ಆಚೆಗೆ ಒಗೆದು ಬಿಡ್ತಿದ್ದೆ. ಎನ್ನ ಮುಂದೆ ಲೈ ಬಿಂಡ ಮನೆ ಅವನ ಹೆಸರು ಹೇಳುವಕ್ಕಾಗಿ ಈ ಕೋಣ ನಮ್ಮ ಮುಂದೆ ಪ್ರಿವಿಯ ಲೈ ಕಳ್ಳ ಕೃಷ್ಣ ಮೊದಲು ಭೀಮ ನಿನ್ನ ಮೊದಲನೇ ನಿರ್ನಾಮ ಮಾಡಿದ ನಂತರ ಕಳ್ಳ ಕೃಷ್ಣ ಹಿಡಿದು ಬ್ರಹ್ಮಾಂಡ ಆಚೆಗೆ ಒಗೆದು ಬಿಡ್ತಿತ್ತ. ನಿನ್ನ ಆಟಕ್ಕೆ ತರ ಬಾರಲೈನಕ್ಕೆ ಹೋದರ ಸೇರಿಸಿದ ನಿನ್ನ ನೇಮಪುರ ಬಂಡ ಭೀಮನೆ ಹಿಂದೆಕ್ಕ ದ್ರೌಪದಿಯ ಎನ್ನ ಹೆಂಡತಿಯನ್ನು ಮುಟ್ಟಿ ಹೇಳಿದಾಡಿದಾಗ ನೀನು ಉಳಿದುಕೊಂಡಿರುವೆ. ಆಗಲೇ ನಿನ್ನ ಪಿಂಡವು ಇಬ್ಬಾಗವಾಗುತ್ತಿತ್ತು. ಆಗಲೇ ವೀರ ಮಂಡಿಯ ಮೂರಿ ನಿನ್ನ ಮಂಡಿಯ ಕೂದಲು ಹಿಡಿದು ಎಳೆದ ಕಂಡು ಹೋಗಿ ಕಂಡಂತ ಬಗಳ ನಿಮ್ಮ ಮಣ್ಣನ ಮದ್ದು ಕೆಳಗಿ ನಾಲ್ಕ ಕಡಲ ಕಂಡು ಹೋಗಿ ಕಂಡಂತ ಹೋದ್ರ ಅರ್ಥರು ನಿಮ್ಮ ಮಣ್ಣನ ನಾಲ್ಕ ಕಡದಕೊಂಡು ಸಾಯುವಂತ ಎಲ್ಲ ಒಟ್ಟಿಯಿಂದ ಅವನ ಮಂಡಿಯ ಮೇಲೆ ಗೊತ್ತ ಶಕುನಿಯಂ ಪಿಡಿದು ಇಸುಕಿ ಮುದ್ದಯ ಮಾಡಿ ನುಂಗಿ ನೀರು ಕೊಟ್ಟಿದ್ದ. ಅಂದಿನಿಂದ ಹಿಂದಿನವರೆಗೂ ಎನ್ನಲುವುದಾಯಿತು ಅಡಗಿರ್ತ ರೋಷವ ಚಟ ಎಂದ ಕೌರವರ ವಂಶವರ ಭೇದಿಸಿ ಭಸ್ಮ ಮಾಡುವವರೆಗೂ ಎನ್ನ ತತ್ ಕೌರವ ತನ್ನಗ ಬಲನ ಗರ್ಭರಾರಿಯ ಬಲದಿಂದ ಮಹಾ ಉದ್ದೇಶ ನಿನ್ನೊಬ್ಬನಿಗಲ್ಲ, ನಿನ್ನ ಹಬ್ಬದ ಪಳ್ಳಿಗೆ ಬಲವಂತರಗಲ್ಲಿ ಹೇಳಿ ಕಳಿಸು. ಇವಣ್ಣ ಇನ್ನೊಂದು 6 ಅಕ್ಷರ ಏನಾಗುವುದು ನೋಡಿಕೋ. ವ್ಯಾಕರಣಂತೆ ಮೃಗವು ಚಿನ್ನ ಆಟ ಆಡಿದಂತೆ ವಿನೋದದಿಂದ ಹಾಡಿ ಕದನವನ್ನು ನುಂಗಿ ಎಲ್ಲ ಮೇಲೆ ಮೇಲೆ ಅಂತ ಕೆಬರವಿಯೋ ಹೊರಗಡೆ ನೋಡು ನಿನ್ನ ರುಂಡ. ಬಂಡ ಭೀಮನೇ ಇವಲೈ ಬಂಡ ದುಶ್ಯಾಸನ ಚಕ್ರ ಇವಾಗದ ಜಾಗ್ರತನ ಕೂಡ ಬಂಡ ಭೀಮನೇ ಇವಲೈ ಬಂಡ ದುಶ್ಯಾಸನ ಚಕ್ರ ಇವಾಗದ ಜಾಗ್ರತನ ಕೂಡ ನತ್ತಿ ಬಡಿಸಿಕೊಂಡು ಪುಟ್ಟ ಬಾಲಕನಾದ ಭೀಮನ ನಮ್ಮವರು ವೈರಿಗಳ ಸಮ್ಮುಖಕ್ಕೆ ದೊಡ್ಡ ಮಾಡಿ ಬಂದಿದ್ದೆ. ಅದಕ್ಕೆ ಆ ಸಮಯದಲ್ಲಿ ನಮಗೆ ಹಿಡಿಯಾಟದು ಕಾಡಿರುವುದು. ಈ ನಾಮಪರಕ್ರಮನೆಂದು ವಿರಾಟ ನಗರದಲ್ಲಿ ನಾರಿಯಂತೆ ಪಾಕವನ್ನು ಮಾಡಿ ಸರ್ವರಿಗೆ ನೀಡಿ ಎಂಜಿಲ ಕೈಗೆ ಮುಂದೆ ಹೊಟ್ಟೆ ಬರೆದುಕೊಂಡಿದ್ದೆ. ಯಾತಕ್ಕೆ ಕ್ಷತ್ರಿಯ ಸಂಭವರು ಪ್ರಾಣ ಹೋದರು ಇನ್ನೊಬ್ಬರ ಕರಬಟ್ಟು ಬರ್ರೆ ಏನೇ ಅದಮ ಬಂಡ ನಗರದಲ್ಲಿ ಬಿಟ್ಟು ಬೇಡಿಕೊಂಡು ತಿಂದದ್ದು ಯಾತಕ್ಕೆ ಬಂದ ಕಡಿಗೆ ನಿನ್ನ ರುಂಡ. ಇವರೈ ಬಂದೋ ದುಶ್ಯಾಸನ ತನದಿಂದ ಮಂಡೆಗೆ ನೆತ್ತಿ ಮಾತನಾಡಿದರೆ ಮಾಡುವುದೇನೆ ಬಂಡರಿಗೆ ಬಂಡ ಎಂಬುದು ಗೊತ್ತಾಗಲಾರದೆ. ಇವರೈ ಬಂಡ ನಿಮ್ಮಣ್ಣನಾದ ಬಂಡನು ಅರಗಿನ ಮನೆಗಳ ರಚಿಸಿ ನಮ್ಮನ್ನ ಅರಗಿನ ಮನೆ
ಬಂಡರ ಮನೆಗಳನ್ನು ಹರಿಯುವ ನಮ್ಮನ್ನು ಅದರದೊಳಗಿಸಿ ನಿದ್ರಿಸುವ ಸಮಯವನ್ನರಿತು ಬಂಡತನದಿಂದ ಬೆಂಕಿಯ ಮಚ್ಚಿಸಿ ಸಾಯಲೆಂದು ಪ್ರಯತ್ನಿಸಿ ನಿಮ್ಮ ಅಣ್ಣನಿಗೆ ಬಂಡ ನಮ್ಮ ನುಡಿ ಸಲ್ಲುವುದೇ ಸತ್ತ ಅಂತ ನಮ್ಮ ಸಲ್ಲುವುದೇ ಆಗಲೇ ಈ ಭೀಮನು ಅರಗನ ಮನೆಗೆ ಮತ್ತು ಎಲ್ಲರನ್ನು ಹೊತ್ತುಕೊಂಡು ಹೊರಗಳಿಸಿ ತ್ರಿನೇತ್ರನ ಅಗ್ನಿ ಸುರಿಸಿ ಕೌರವನ ಕೊತ್ತೆಗೆ ಕತ್ತರಿಸಿ ಹಾಗಲೇ ಈ ಗದದ ಅಧ್ಯಕ್ಷ ತೀರಿಸಿಕೊಳ್ಳುತ್ತೇನೆ. ನಮ್ಮ ಅಣ್ಣಯ್ಯನಾದ ಧರ್ಮರಾಯನು ನನಗೆ ಶಾಂತವನ್ನು ಮಾಡಿ ತಡೆ ಹಿಡಿದ ಕಾರಣ ಇಲ್ಲಿಯವರೆಗೂ ಸುಮ್ಮನೆ ತಡೆದುಕೊಂಡೆ ನಿಮ್ಮ ಡಿಂಬದ ಮೇಲೆ ನಿಮ್ಮ ಮಂಡಿಗಳು ಉಳಿದುಕೊಂಡಿರುವುದು. ನಿನ್ನ ಮಂಡೆಗೆ ಎಂದೋ ಚಮತ್ಕಾರವನ್ನು ಕೊಟ್ಟಿದ್ದೇವೆ. ನಿನ್ನ ಪಿಂಡವನ್ನು ಉಳಿಸಿಕೋ. ಹುಟ್ಟಿದ ರಾಜ್ಯದಲ್ಲಿ ಬಂಡತನ ಮಾಡುತ್ತಾ ಈ ಗಂಡಗಳ ಭೀಮನಿಗೆ ಬಂಡ ಎಂದು ನೋಡಿದ್ಯಾ? ಈ ರಣಮಂಡಲದ ಬಂಡರೆಂಬುದು ವೀರ ಮಂಡಳಿಗಳಿಗೆ ತಾನೇ ತಿಳಿಯುವುದು. ಮಲ್ಲ ಇದ್ದ ಕಾಲೇ ಭ್ರಷ್ಟ ಮುಗಿದು ನಿನ್ನ ಭ್ರಷ್ಟ. ಬಂಡ ಭೀಮನೇ ನಿನ್ನ ಗೊಡ್ಡ ಬಂದ ಕರವ ಬರುವುದಕ್ಕಾಗಿ ಮಕ್ಕಳ ಪಕ್ಕವನ್ನು ಸಮುದ್ರದಲ್ಲಿ ಈಸಿದ ಮನುಷ್ಯ ಹತ್ತು ಬಿದ್ದು ಒದ್ದಾಡದಂತೆ ತೀರ ಚಿತ್ರವಾಗುವಂತಿರುವುದು. ನೀನು ಮಲ್ಲ ಬಿದ್ದಕ್ಕೆ ಅನುವಾಗುವ ಮಾತಿಗೆ ಎನ್ನ ಮನವುಲ್ಲಾಸವಾಗುವುದು. ಈ ಮಲ್ಲ ಬಿದ್ದದ ಕಲ್ಲನ್ನು ಆದರೆ ಹಿಡಿದು ಬಿಸಿಗೆ ಇಸಿಗೆ ಚೂರ್ಣ ಮಾಡುವ ಪಲ್ಲಿತ ವಿಶ್ವಾಸನನು ನಿಂದೀಗ ಬಾಡಂಡು ಹೋಗುವನೇ ಹದಮ ಸಹಜವಾಗಿ ಮಾಡಿ ಹೋಗುವನು. ಬಳಿರೆ ಈರ ಮಂಡಿಗೆ ಮೂರಿ ರಣಮಂಡಲದ ಹಾರಿ ಉಂಡಾದ ಉದ್ದಂಡ ಪುಂಡರೀಕನ ಆಕಾಶ ಮಂಡಲವನ್ನು ಮೇಲಕ್ಕೆತ್ತ ಗಂಡಗಳಿಯಾದ ಬಂದು ಗಟ್ಟಿಸಿ ಬಂದು ಎನ್ನ ಮುಂದೆ ಇರಲು ಬಿಡಿಸಿಕೊಳ್ಳಲಿಲ್ಲ. ಅದಕ್ಕೆ ನೀನು ಉಂಡಿದ್ದು ಸಾರ್ಥಕವಂತೆ ಬಂಡ ಎಂಥ ಹೋಗುತ್ತಾ ಇರುವೆ. ವಾಯುಪುತ್ರ ನಮ್ಮ ಬಂಡ ಅಡಿದರೆ ಎನ್ನ ಮೂರುತ್ತಂಡ ಬಂಡ ಭೀಮನೇ ಮಲ್ಲ ಯುದ್ಧದ ಎನ್ನ ತನವನ್ನ ಮೂರ್ತಿಕ್ಕವನೆಂದು ಪಾಲೆಗೆಡೆದು ಮುಷ್ಟಿಯಲ್ಲಿ ಪಿಡಿದು ಖರವನ ತಿಳಿವೆ. ಏ ಪಶುವೆ, ಎತ್ತಿದ ಕೈಗಳನ್ನು ನಾನು ಪಿಡಿದುಕೊಳ್ಳುವೆ. ನೀನು 3 ಲೋಕ ಸುತ್ತಿಕೊಂಡು ಬಂದರು ನಾನು ನಂಬಿಡುವನೆ. ಇವನ ಈ ಬಂಡ ನೀನಂತ ಸೂರನಾದ್ರೆ ಈಗ ಬಿಡಿಸ್ಕೋ. ಮುಗಿದಿಲ್ಲ ದೃಶ್ಯ. ದೀರ್ಘ ಪೌರುಷದಿಂದ ಹೋಗಪ್ಪಲ ಈ ಮಕ್ಕಳದ ಸ್ವರ್ಗದವರ ಗದನ ನಡಗುವಂತೆ ಹಾರ್ಪಡಿಸಿ ತೊಡಗಂ ಚಪ್ಪರಿಸಿ ಕುಪ್ಪಳಿಸಿ ಹೆಚ್ಚಿದ ಮುಂದೆಯನ್ನು ಗಟ್ಟಿಗೆ ಬಿಡಿಸಿ ಬೆಂಬಲವಾಗಿ ಬಿಡಿಸಿಕೊಳ್ಳಲಿಲ್ಲ. ಅದಕ್ಕೆ ಎನ್ನಿಗೆ ಇಲ್ಲವಾದರೆ ಎನ್ನಿಗೆ ಶರಣಾಗುವೆಯ ಬಂಡ ಆರ್ಸವ ನಿನ್ನ ರುಂಡ. ಬಡನರಿಯೇ ಬಂಡ ಭೀಮನೇ ಬಿಡದ ಬಲ್ಲ ಮುಷ್ಠಘಾತಕ್ಕೆ ಓಮು ಸಹ ನಡೆಗದು. ಎನ್ನ ತನವು ಬಡವಾಗುವುದನ್ನು ಏಳು ದುಶ್ಯಾಸನ ಇಡು. ನಿನ್ನ ಗಟ್ಟಿಸಿ ನಿನ್ನ ಕೆಡೆಗೆ ಎನ್ನ ಕರಗಳನ್ನು ಬಿಡಿಸಿಕೊಂಡೆ. ನಿನ್ನ ಎಲ್ಲ ಶಕ್ತಿಯನ್ನು ನಾನು ನೋಡಿಕೊಂಡೆ. ನಿನ್ನೆದುರಿಗೆ ನಾನು ನಗುತ್ತಾ ನಿಂತುಕೊಂಡೆ. ಇದು ಎನ್ನ ಭಿನ್ನಾಟ, ವೀರ ಮಂಡಳಕರು ಹೊಂದುವ ಮಾಯದಾಟ. ಈ ಮುಕುಂದನ ಮಾಯದಾಟ ಸಾಕು, ಇನ್ನು ನಿನ್ನ ಪ್ರಾಣವನ್ನು ತಿನ್ನುವುದೊಂದೇ ಬೇಕು. ಪುಂಡರ ಕಟ್ಟಳುವ ಸದ್ರಪ್ಪವ ಪೇಳ ದುಶ್ಯಾಸನ ಮಾಡಿ ಎನ್ನಲ್ಕನ
ಮಕ್ಕೋಣದಂತೆ ತಲೆ ಎತ್ತಿರುವ ಭೀಮ ಅಷ್ಟೇ ಮರಡು ಹೋಳು ಮಾಡಿ ಈ ಭೂಮಂಡಲದ ಮಲ್ಲ ಬಿದ್ದದ ಮುಷ್ಟಿಯಿಂದ ನಿನ್ನ ಈ ಸೃಷ್ಟಿಯ ಕಡವಲಿದ್ದರೆ ಪುತ್ರ ನಾನಲ್ಲ ಭಕ್ತ ಗಾಂಧಿಯನಲ್ಲ ನಾನಲ್ಲ ಸೂರ್ಯ ಚಂದ್ರನ ಸಾಕ್ಷಿಯಾಗಿ ಭೂದೇವಿಗೆ ಸಾಕ್ಷಿಯಾಗಿ ಊರಲ ಕಟ್ಟಡಿಯ ಮಾಡಿ ಈ ನೇಮಕ್ಕೆ ಮನಗೊಡಿಬಿಯ ಇಲ್ಲವೇ ನಿನ್ನ ಕಾಲಿಗೆ ಸೆಡ ಆಗುವಿಯ ನಿನ್ನ ಪಂಥದ ನುಡಿಯನ್ನು ಕೇಳಿ ನನ್ನ ಮನಕ್ಕೆ ಬಹು ವರುಷವಾಯಿತು. ಈ ಬಂಡ ನಿನ್ನ 3 ಮುಷ್ಟಿಗೆ ನಾನು ಸಹಿಸಿದನಾದರೆ ನೀನು ಎನ್ನ 3 ಮುಷ್ಟಿಗೆ ನಿನ್ನ ಕಾಲನ ಪಟ್ಟಣಕ್ಕೆ ಸೇರಿಸದಿದ್ದಡೆ ನಾನು ನಿನ್ನ ದೊಬ್ಬದಿದ್ದಡೆ ಈ ದೃಷ್ಟಿಯೋ ಶಿವಲಿಂಗನ ಮೂರ್ತಿಗಳನ್ನು ಕಿತ್ತದ ಎನಗೆ ದೋಷ ಎನಗೆ ಸಂಘಟಿಸಲಿ. ಈ ಬಂಡ ಹೇದಿಯನ್ನ ಪ್ರತಿಕ್ರಿಯೆ ದುಶ್ಯಾಸನ ಆಚರಿಸಿಬಿಡಿ ಯಮಸಂದ್ರ. ಓಹೋ, ಎಂತ ಪ್ರತಿಜ್ಞೆ ಇದು! ಯುದ್ಧವೇ ಈ ಭೂಮಿಯಲ್ಲಿ ಜನಿಸಿದಂತಾಯಿತು. ಇಂಥ ಪರಿಯುದ್ಧವು ಯಾವ ಯುಗದಲ್ಲಿಯೂ ನಡೆದಿಲ್ಲ ಎಂಬುದಕ್ಕೆ ಸಂದೇಹವಿಲ್ಲ. ಈ ಭೂಮಿ ಆಕಾಶ ತಲೆ ಕೆಳಗಾಗಿರುವುದು ಪ್ರಳಯ ಕಾಲದ ರುದ್ರನ ಆರ್ಭಟಿಸಿದಂತೆ ಉಭಯರ ಪಂತಮ ಮಾಡಿ ಆರ್ಭಟಿಪ ಈ ಯುದ್ಧದಲ್ಲಿ ಒಬ್ಬರಾದರೂ ಜರ್ಜರಿತರಾಗಿ ತನು ಇಬ್ಬಾಗವಾಗಲೇಬೇಕು. ಜಯದೇವಿಯ ಪಂತಮನ್ನು ಗೈದವ ಮುಚ್ಚಿಯೋ ಕುಣಿಯುವಳು. ಸರ್ವರೂ ಕೇಳಿ ಭೀಮಸೇನನಾದರ ಬಲಹೀನನಾಗಿ ಕಂಡು ಬಂದರೆ ಪಾಂಡವರು ಆತನ ಬೆಂಬಲಕ್ಕಾಗಿ ಹೋಗಬಾರದು. ಹಾಗೆಯೇ ದುಶ್ಯಾಸನ ಏನಾದರೂ ನಿಶ್ಶಕ್ತನಾಗಿ ಕಂಡು ಬಂದರೆ ಕೌರವರು ಆತನ ಬಲಕ್ಕಾಗಿ ಹೋಗಬಾರದು. ಇಂದು ಬರೀ ಬಾಯಿಂದ ಬಲ ಕೊಡಬೇಕಲ್ಲದೆ ಕೈಬಲಕ್ಕೆ ಹೋಗಬಾರದು. ಸರ್ವರು ಕೇಳಿದ್ರ ಎಲ್ಲ ಭೀಮಸೇನ, ಶ್ರೀಕೃಷ್ಣಮೂರ್ತಿ, ಎಲ್ಲ ದುಶ್ಯಾಸನ, ಶ್ರೀಕೃಷ್ಣಮೂರ್ತಿ, ಈಗ ನಿಮ್ಮ ಆಯುಧಗಳನ್ನು ತೆಗೆದುಕೊಳ್ಳುವೆನು. ನಡೆಯಲಿ, ಈಗ ನಿಮ್ಮಿಬ್ಬರ ಮುಚ್ಚು ಯುದ್ಧ ಪ್ರಾರಂಭವಾಗಲಿ. ಬಂಡ ಭೀಮನೇ, ನಾನು ವೀರ ಮಂಡಿಯ ಊರಿಗೆ ಕುಳಿತುಕೊಳ್ಳವೆ ನಿನ್ನ ಪ್ರಚಂಡ ಮುಷ್ಟಿಯಿಂದ ಹೊಡೆಯುವಂತ ದುಶ್ಯಾಸನ ನಡೆಯಲು ಮುಂದಿನ ಕದ್ರ. ಎಲೈ ಮೂಢನಾದ ಭೀಮ, ಎನ್ನ ಮುಷ್ಟಿಯ ತಾಣಕ್ಕೆ ನಿನ್ನ ಗೋಣ ಎನ್ನ ಮುಷ್ಟಿಯ ತಾಣಕ್ಕೆ ನಿನ್ನ ಗೋಣ ಹೃದಯಕ್ಕೆ ಆರ್ಭಟಿಸಿ ಗಟ್ಟಿಸಿ ಗುದ್ದುವೆನು. ಭೀಮ ಮಾಡುವನೆನ್ನ ರಾಮ. ಗುಣಹೀನನಾದ ದುಶ್ಯಾಸನ, ಎಲೈ ಬಂಡ ಭೀಮನೇ, ನೀನು ಗುದ್ದದ ಬಲಮುಷ್ಟಿಯು ಹೇಗಾಯಿತಂದರೆ ಎನ್ನ ತಲೆಯ ಮೇಲೆ ನೋಣ ಬಂದು ಆರಾಡಿ ಅಂತಾಯ್ತು. ಒಂದು ಗುದ್ದಂತೂ ಖಾಲಿ ಆಯ್ತು. ಇನ್ನು 2ನೇ ಗುದ್ದ ನನಗೆ ಬಂದರೆ ಕದ್ರ. ಏನಿದು ಆಶ್ಚರ್ಯ! ಈ ಮುಷ್ಟಿಯ ಹೊಡಿತಕ್ಕೆ ಕರ್ಕಶ ಕಲ್ಲು ಆದರೂ ಪಟ್ ಪಟ ಎಂದು ಬಿಚ್ಚದಿರದು. ಇರಲಿ, ಈ ಮುಷ್ಟಿಯ ಶಿಷ್ಟಾಚಾರವಂ ನೋಡು ನೋಡು ಅದಮ ನೋಡು ಎನ್ನ ಪರಾಕ್ರಮ. ಬಂಡ ಭೀಮನೇ, ನೀನು ಗುದ್ದದ ಬಲಮುಷ್ಟಿಗಾತಕ್ಕೆ ಎನ್ನ ತಲೆಯ ಮೇಲೆ ಅಸುಗೂಸುಗಳೇ ತಿಟ್ಟಂತಾಯ್ತು. ಇನ್ನು 3ನೇ ಮುಷ್ಟಿ ಪ್ರಾರಂಭವಾದ ದುಶ್ಯಾಸನ ಮುಗಿದಿಲ್ಲಿಗೆ ನಿನ್ನ ಕದನ.
ಏನಿದು ಸರ್ವರು ನಗುವಂತಾಗಿತ್ತು. ಇವನ ಮೂರ್ಛವಾದರು ಎನ್ನಿಗೆ ಗಲಗುವ ದೊರಕದಂತೆಯೇ ಹೋಗಿತು. ಇರಲಿ, ಈ ಸಿಡಿಯನ್ನು ಆರ್ಭಟಿಸಿ ಈ ಕಡೆ ಮುಷ್ಟಿಯಿಂದ ಈ ಶಿಷ್ಟಾಚಾರವನ್ನು ನೋಡಿ ನೋಡು ಈರಬೊನ್ನಿಟ್ಟು ಹೊಡಿವೆ. ಹರಿಸಿಕೋ ಭೀಮ, ಸೇರಿಸುವ ನಿನ್ನ ನೇಮಪುರ. ಹೌದು, ಇನ್ನು ನಿನ್ನ ಶೌರ್ಯ ಧೈರ್ಯವೆಲ್ಲ ಬರಿದಾಯ್ತು. ಇರಲಿ, ಕುಳಿತುಕೋ. ಕೇಳೋ ಈ ಬಣ್ಣ, ನಿಮ್ಮನ್ನು ಮುಷ್ಟ ಬೆಟ್ಟನ್ನು ಸರಿಸ್ಕೋ. ಓಹೋ ಶ್ರೀಕೃಷ್ಣಮೂರ್ತಿ ಭೀಮಸೇನ, ನಿನ್ನ ದಾಸನಾದ ಭೀಮನಿಗೆ ಆಶೀರ್ವಾದ ಮಾಡು, ನಿನಗೆ ವಂದಿಸುವೆನು. ನಿನಗೆ ವಿಜಯವಾಗಲಿ ಭೀಮಸೇನ. ನಿನ್ನ ಪುಣ್ಯದ ಒಲಿಮೆ ಈ ಭೀಮನಿಗೆ ಇರಲಿ. ನಿನ್ನ ಪಾದ ಪದ್ಮಗಳಿಗೆ ವಂದಿಸುವೆನು. ಇವರ 5 ಸದನ ಹತ್ತ ಮುಖ ತಿರುಗಿಸಲು ಮೌನವಾಗಿ ಕುಳಿತುಕೋ. ಮುಷ್ಟಿಯ ಬೆಟ್ಟಿಗೆ ವೈರಿಗಳ ಎಲುಬುಗಳು ತುಂಡು ತುಂಡಾಗಿ ಒಂದುಗುತ್ತವೆ. ಮಾವನಿಂದ ಅಣ್ಣ ತಮ್ಮ ಬಂದ ಒದ್ದಾರೋ. ಎಲೆಮೆದುರು ಅಲ್ಲಾಡಿತು, ಕಣ್ಣಿನೊಳ ದೀಪ ಹಚ್ಚಿದಂತಾಗಿತು, ಮನೆಗೆ ಭ್ರಮಣೆ ಹೊಂದಿತು. ಆದರೂ ಸೈರಿಸಿಕೊಂಡು ಗಟ್ಟಿಯಾಗಿ ಕುಳಿತುಕೊಳ್ಳುವನು. ಒಂದೇ ಮುಷ್ಟಿಗೆ ಅವನಿಗೆ ಪೃಥ್ವಿಕಾರನ್ನು ಕಂಗೆಟ್ಟರು. ಇವನು ಮಾತ್ರ ಗಟ್ಟಿ ಮನಸ್ಸನ್ನ ತರಿಸಿಕೊಂಡು ಕುಳಿತಿರುವರು. ಇವರ ತಲೆ ಮಾತ್ರ ಮೆತ್ತಗಾಗಿರುವುದು. ಇವರ ಮೃತ್ಯು ದೇವತೆಯು ತುಚ್ಛ ಮಾಡು ನಂಗುವರೆಂದು ಕೈ ಮಾಡಿ ಕರೆಯುವಳು. ಈ ಭೀಮನ ಮುಷ್ಟಿ ಬೆಟ್ಟನ್ನು ಸರಿಕೋ ದುಶ್ಯಾಸನ, ಮುಗಿದು ನಿನ್ನ ಕದನ. ಏನು ಅರ್ಥವಿದು? ದೇಹದ ಕೀಲುಗಳೆಲ್ಲ ಸಡ್ಡಿಲ್ಲದವು, ಬಿದ್ದವು, ಉಂಡಿದ್ದೆಲ್ಲ ನೆಲಿಗೆ ಕಾರಿಕೊಂಡು ಓಣೆತ್ತದಂತಾಗಿತು. ಈ ದಿಶ್ವಾಸನ ಮರಣದ ಗತಿ ಇಷ್ಟೇ. ನಿನ್ನ ತಂದೆ ತಾಯಿಯನ್ನು ಧ್ಯಾನ ಮಾಡಿಕೋ. ನಿಮ್ಮ ಅಣ್ಣನಾದ ಜಗದ್ಭಂಡರಿಗೆ ಏನಾದರೂ 7 ಕಳಸು ಕರೆದುಕೊಂಡು ಮುಂದೆ ಮಾತನ್ನಾಡಿಕೋ. ಓಹೋ ಸಾಮಮೂರ್ತಿ, ನಿನ್ನ ಭಯಂಕರದ ಕಡೆಗಾಲದ ರುದ್ರಾತ್ರಂ ಜಯಿಸಿ ಈ ಭ್ರಷ್ಟನ ಸಿರ ಕಡದು ಕಟ್ಟಿಸಿ ಒಡೆದ ಮುಷ್ಟಿಗೆ ಇವನ ಮಸ್ತಕವು ಹೆಬ್ಬಾಗವಾಯಿತು. ಈ ಹದವರು ಗುಬ್ಬಿ ಎಂದು ಬಿಕ್ಕುತ್ತ ಕುಳಿತಿರುವನು. ಈ ಭ್ರಷ್ಟಕವರವ, ನೀನು ಬಲಿಷ್ಠನಾದರೆ ಇವನ ಬಂದೆ ಬಿಡಿಸಿಕೋ. ನಿಮ್ಮ ತಮ್ಮನ್ನು ಮಳಿಸಿಕೊಳ್ಳುವ ಯಾತಕ್ಕೆ ಕಳ್ಳನಂತ ಬಗ್ಗೆ ನೋಡಿವಿ. ಈ ಲಜ್ಜಗಾಡೆ ಒಟ್ಟೆ ಕೋಳಿಗೆ ಸೇರದ ಸಕಲು ನಮ್ಮನ್ನು ಅರಣ್ಯಕ್ಕೆ ಕಳಿಸಿದಿರೋ ಬಣ್ಣ. ಈ ಹದವ ಯಾತಕ್ಕೆ ಕೋತಿ ಎಂದು ಗಾಬರಿಗೆ ನಿಂತಿರುವೆ. ಎಲೈ ಪಾಮರ, ಎಲೈ ಅಶ್ವತ್ಥಾಮ, ನೀನು ಕೂಡ ಗಂಡುಗಳಿಗೆ ಆದ್ರೆ ಎನ್ನಂ ಗಟ್ಟಿಸಿ ಇವನು ಬಿಡಿಸಿಕೊಂಡು ಹೋಗಬಾರದೆ. ಎಲೈ ಹೀನ ಜಾತಿಯಾದ ಕಾರಣ ಗೌರವದಿಂದ ಮರಿಯಾತಕ್ಕೆ ಬಂಡ ದುರ್ಯೋಧನ ದಳಪತಿ ಪಟ್ಟವನ್ನು ಕಟ್ಟಿ ಪಾಂಡವರನ್ನು ಜಯಿಸಿ ಬಾ ಎಂದು ಕಳಿಸಿದ್ರೆ ನೀನು ಹೆಣ್ಣಗಂಜಿ ಹೆಂಗಸರಂತೆ ಕೈ ಕಟ್ಟಿಕೊಂಡು ನಿಂತಿರುವೆಯೋ. ಎಲೈ ಕಬ್ಬನಿಗ ಬಳಿ ಬಳಿರೆ ಎಲ್ಲ ಸಾರದು. ಈ ಸಾರ್ವರ ಹದವರು
ಎನಗೆ ಎದರೆ ಮೋರೆಗಳನ್ನು ತಗ್ಗಿಸಿಕೊಂಡು ಹೇಗೆ ನಿಂತಿರೋ ನೋಡು. ಹೌದು ದೇವ. ಎಲೈ ತಮ್ಮನದ ಪಾತ್ರ, ನೀನು ಕೂಡ ಸಮರ್ಥನಾದರೆ ಇವನನ್ನು ಬಿಡಿಸಿಕೊಳ್ಳುವಿಯೋ, ಇಲ್ಲವಾದರೆ ಎನಗೆ ಹೆದರಿ ಓಡಿ ಹೋಗುವಿಯೋ? ಏನೈ ದೀರ್ಘ ದೇಹಿ ಮೂರ್ ಜಗದ ವೀರ, ಅರ್ಜುನ ಎಂದೆ ಅರಿಯದ ಬಾಯಿಗೆ ಬಂದಂತ ಬಗಳ್ದಿಯಾ ಭೀಮ. ನಾನು ಅಥವಾ ನೀನು ರುದ್ರನ ಮೆಚ್ಚಿಸಿ ಅರ್ಧಂಗಳಿಗೆ ರುದ್ರಾವತರಂ ಪಡೆದವನು ನೀನು. ಈ ಭೂಮಿ ಮೇಲೆ ಇನ್ನೊಂದೆರಡು ಇವೆ, ಆಮೇಲೆ ನೀನೇನು ಮಾಡುವೆ? ಈಗಲೇ ನಿನ್ನ ಹೊಸರವನ್ನು ನೋಡೋಣ. ಪರಸವನಂದ ಗಾಂಡಿವ್ಯಂ ಪಡೆದ ಗಾಂಡಿವ್ಯಂ ಹೆಸರು ಪಡೆದು ಮಾಡ್ತಿದ್ದೇನು? ಈ ಪಾಶುಪಶಸ್ತ್ರದಿಂದ ನಿನ್ನನ್ನು ಒಡೆಯುವನು ನೋಡು ಭೀಮ. ಮಾಡಿ ನಡೆಸಕ್ರಮ. ಪ್ರಾರ್ಥನೆ ಪರಮಾತ್ಮನೇ ಹೇಳುವನು ಕೇಳು. ಅದೇನು ಚೆನ್ನಾಗಿ ಹೇಳು. ಪ್ರಾರ್ಥನೆ ವಿಜಯ. ಪ್ರಾರ್ಥನೆ ವಿಜಯನೇ ಸಲ್ಲದು ನಿನಗೆ ಶೌರ್ಯವ. ಚೆನ್ನಾಯ್ತು ಪರಮಾತ್ಮ ಚೆನ್ನಾಗಿ. ಪ್ರಾರ್ಥನೆ ವಿಜಯನೇ ಸಲ್ಲದು ನಿನಗೆ ಶೌರ್ಯವ. ನಿನಗೆ ನಾನು ಬೆಂಬಲ ಇರುವೆ. ಗವರ್ಧನ ಚೆನ್ನಾಗಿ. ನಿನ್ನಗೆ ನಾನು ಬೆಂಬಲ ಇರುವೆ. ಬಿಡು ಬಿಡು ನಿನ್ನಯ ಕೋಪವ. ಪ್ರಾರ್ಥನೆ ವಿಜಯನೇ ಸಲ್ಲದು ನಿನಗೆ ಶೌರ್ಯವ. ವಾಯು ಸುತನ ಮೇಲೆ ನಿನಗೆ ಕೋಪವೇ. ವಾಯು ಸುತನ ಮೇಲೆ ನಿನಗೆ ಕೋಪವೇ. ಬಿಡು ಬಿಡು ನಿನ್ನಯ ಮನದಾದು ಗೂಢವ ವಿಜಯನೇ. ಶಾಂತಿಯು ತಾಳು ಹಿಂದಕ್ಕೆ ನಡೆ. ಶಾಂತಿಯು ತಾಳು ಹಿಂದಕ್ಕೆ ನಡೆ. ಬಿಡು ಬಿಡು ನಿನ್ನಯ ಕೋಪವ. ಪ್ರಾರ್ಥನೆ ವಿಜಯನೇ ಸಲ್ಲದು ನಿನಗೆ ಶೌರ್ಯವ. ಏನಿದು ಪಾರ್ಥ? ನೀನೇ ಈ ರೀತಿ ಹಾರುತ್ತ ಭೀಮನ ಮೈ ಮೇಲೆ ಹೋದರೆ ಕಂಡ ಜನರು ಕೈ ಒಡೆದು ನಗುವರೆಂಬುದು ನಿನ್ನ ಮನಸ್ಸಿಗೆ ಹತ್ತಲಿಲ್ಲವೇ ಪಾರ್ಥ? ಜಗತ್ಕರ್ತ ಪರವಶನಾದ ಭೀಮನಿಗೆ ಸರ್ವರು ಕೂಡಿ ಶಾಂತಿ ಮಾಡಿದರೆ ಮಸ್ತಕದವರು ಮನೆ ಮಾಡಿದ್ದ ರುದ್ರನದ ಮೂರ್ತಿಗೆ ದಿಗ್ವಿಜಯ ಮಾಡಿದ್ದಾದರೆ ಅವರಿವರೆಂಬುದು ಭೀಮನ ಭಾವಕ್ಕೆ ಒಳೆಯುವುದು. ಹೌದೇನು ಕೃಷ್ಣ? ನಡೆ ನೀನು ಇಂದ ಕಡಿಯಿಡು ಪಾರ್ಥ, ನಿನ್ನ ಗಾಂಡಿವ ಮಿಲ್ಲಿತ. ಹಾಗೆ ಪರಮ ಪತಿವ್ರತಿಯಾದ ದ್ರೌಪದಿ ಪ್ರಾಣಪತಿ ನಿನ್ನ ಬಂಧಿಸದ ದುಶ್ಯಾಸನ ಕಡಿಗಿ ಅವನ ಒಡಲನ್ನು ಹದಗಡೆದು ಅವನ ರಕ್ತದಲ್ಲಿ ತಾಂಡವಾಡಿ ಬಂದ ಈ ಗಂಡಗಲ ಭೀಮನನ್ನು ನೋಡುವ. ಹಾಗೆ ದ್ರುಪದನಂದನೆ ಸುಂದರ ನಿನ್ನ ಮನದ ಪಂಥದ ಹೊರಕ್ಕೆ ಕಾಂತ. ಹಾಗೆ ಕಾಂತೆ, ನೀನು ಹೇಳಿದ ಈ ಮಾತು ಕೇಳಿ ನಾನು ಮಹಾ ಆನಂದ ಭರಿತಿಯನಾದನು. ಹೌದೇ ಸುಂದರ? ಸುಂದರ
ಹೇ ಕಾಂತೆ ಪ್ರಿಯಾ ಪ್ರಿಯೆ! ಆ ದುರ್ಮಾರ್ಗನಾದ ದುಶ್ಯಾಸನನ್ನು ಸೀಳಿ ಬಂದಿರುವೆನೆಂದು ಹೇಳಿದೆಯಲ್ಲ, ಹೌದು ಸುಂದರ. ಈ ಮಾತು ಕೇಳಿ ನಾನು ಸಂತೋಷ ಪಟ್ಟೆನು ಕಾಂತ ಗುಣವಂತ. ಹಾಗೇ ಪ್ರಾಣವಲ್ಲವೇ ಪ್ರಾಣದಲ್ಲವ ಪ್ರಾಣವಂ ಸೂರ ಮಾಡ್ದನ್ನರೆದು ಅವನ ಪ್ರಾಣವಂ ತಿನ್ನವರೆಂದು ಅಣ್ಣಯ್ಯನ ಅವನ ಪ್ರಾಣವಂ ತಿನ್ನವನೆಂದು ಎನ್ನ ಪ್ರಾಣದ ಮೇಲೆ ಹಂಗೆಲ್ಲದ ಅಣ್ಣಯ್ಯನು ಎನ್ನ ಮುಂದೆ ತಲೆಯನ್ನು ತಗ್ಗಿಸಿಕೊಂಡು ಹಾಗೇ ಕಾಂತೆ ಕಾಂತ ರಮಣೀಯದ ನಿನ್ನ ನೋಡಿದ ಕೂಡಲೇ ಎನ್ನ ಹೃದಯ ಕರಗಿ ಅತ್ಲಾಗ ಸುಮ್ಮನೆ ಕುಯ್ಯ ಅನ್ಸನೆ ಇದು ಮಾತುಗಳು ಕೇಳಿಸುವಂತ ಮಾತಾಡೋದು. ಉದ್ರೇಕ ಒಣಗದಿತ್ತು, ಎನ್ನ ಪ್ರಾಣ ಬಡಗದಿತ್ತು. ಇಲ್ಲಿಗೆ ಶ್ರೀಕೃಷ್ಣ ಅಪ್ಪನಾಗಿದ್ದಕ್ಕೆ ಎನ್ನ ಪ್ರಾಣದ ಅಭಿಲೇಷ ತೀರಿಸಿಕೊಂಡನು. ನಿನ್ನ ಪ್ರಾಣಕ್ಕೆ ಸಮಾನವಾದ ಪಂಥವನ್ನು ಪೂರೈಸಿದ ಕಾಂತಿ ಇನ್ನು ಉಳಿದ ಮತ್ತೇನ ಪೇಳುವಂತೊಳಗ ಕನ್ನಡದ ಮತ್ತೆ ನಿನ್ನ ಮನದ ಅಪೇಕ್ಷೆ. ಹಾಗೆ ಕಾಂತೆ ಪ್ರಿಯಾ, ಹಾಗಾದರೆ ಹೇಳುವೆನು ಕೇಳು. ದುಶ್ಯಾಸನ, ಅಂದು ನಿನ್ನ ಅಣ್ಣನ ಮಾತು ಕೇಳಿ ನನ್ನ ಮರ್ಯಾದೆಯನ್ನು ಕಳೆದೆ. ಈಗ ನಿನ್ನ ಶಿಕ್ಷೆ ಕೊಟ್ಟಿರುವುದು ಸಾಕಾಯ್ತೆ. ಕಂಡೆ ಭ್ರಷ್ಟ, ಪರಮ ಪಾಪಿಷ್ಟ. ಇದುವರೆಗೂ ನಿನ್ನ ನೋಡಿದ ಕೂಡಲೇ ಎನ್ನ ಹೃದಯ ಕರಗಿ ನೀರಾಗಿ ಎಚ್ಚನಗೊಳ್ಳುತ್ತಿದ್ದೆ. ಹಾಗೆ ನೀರಜಾಕ್ಷಿ ಸುಂದರ, ಇವನೆಂದರೆ ಮಕಬಂ ಕಂದಿ ಕುಂದಿ ಕಪ್ಪಾಗಿರುವುದು. ಕೃಷ್ಣ ಸರ್ಪದಂತರವನನ್ನು ಹೇಳಲವ ತೈಲ ಸಂಪರ್ಕವಿಲ್ಲದೆ ಸೊನ್ನೆಯ ಸಮಸ್ತಕದಂತರವನನ್ನ ಕಂಜಡಗಳು ಅದು ಕೋಮಲಂಗ ಇರಬವು. ಹಾಗೇ ರಮಣೆ
ನಿನ್ನ ತನವು ಜಲ ಸಂಭೋಗಿಲ್ಲದಕ್ಕಾಗಿ ಕಠಿಣವಾಗಿರುತ್ತದೆ. ಹಾಗೇವಲ್ಲವೇ ವಲ್ಲಭ ಇಲ್ಲಿಗೆ ನಿನಗೂ ನನಗೂ ಸಂತೋಷವಾಯಿತೆ. ಪದ್ಮರಚನೆ ಮತ್ತೆ ನಿನ್ನ ಮನದ ಆಲೋಚನೆ ಸುಂದರ ಸಂತೋಷವಾಯಿತೆಂದು ಕೇಳಿದೆಯಾ? ಏಕಾಂತೆ ಕಾಂತ ಸಂತೋಷವಾಯಿತೆಂದು ಕೇಳಿದೆಯಾ? ಇನ್ನ ಸಂತೋಷವಾಗಿ ಸುಂದರ. ಯಾಕೆ ಸಂತೋಷವಾಗಿಲ್ಲ ಪ್ರಿಯಾ? ಪ್ರಿಯಳೇ ಹೇಳಿದನು ಕೇಳು. ಚೆನ್ನಾಗಿ ಸುಂದರ. ಕಾಂತ ಕಾಂತೆ ಎನ್ನ ಮನದೊಳ್ಳಿನ ಆಸೆ ತೀರಿತೆಂದು ಕೇಳಿದೆಯಲ್ಲ? ಹೌದು ಸುಂದರಿ. ಬಹು ಸಂತೋಷವಾಯಿತು. ಸಂತೋಷವಾಯಿತು ಸುಂದರಿ. ಪ್ರಿಯಾ ಈ ದುರ್ಮಾರ್ಗನಾದ ದುಶ್ಯಾಸನನ್ನು ಸೀಳಿ ಅವನ ರಕ್ತದಿಂದ ಎನ್ನ ತಲೆಗೆ ಹಚ್ಚಿದ್ದು ನನಗೆ ತುಂಬಾ ಸಂತೋಷವಾಯಿತು ಕಾಂತ ಗುಣವಂತ. ಅಹೇ ಜಳ ಜಕ್ಷಳದ ದ್ರೌಪದಿ, ನಿನ್ನಂತ ಇಲ್ಲಿಯವರೆಗೂ ಚಲಕ್ಕಲತನದಿಂದ 15 ವರ್ಷ ಮಾಡಿ 15 ವರ್ಷ ತಡ ಪೋಷಣ ತಿರ್ಪಣಂ ನಾನು ಕಾಣೆ ಕಾಣೆ. ಕಾಂತೆ ಕಾಂತ ಈ ನಿನ್ನ ಚಲವ ತೀರಿತು. ನೋಡು ನೋಡು ಕುಳಿತುಕೋ. ಈಗ ಕೌರವ ಕೌರವ ಕರ್ಣ ಕೌರವ ಬರ್ಬೇಕಪ್ಪ. ಅಲ್ಲೋಡಮ್ಮ ಮುಂದೋಡಮ್ಮ ಏಮ ಹಾಗೆ ಸುಂದರ ಸುಂದರ ಇವರ ಹೊಟ್ಟೆ ಎಂಬಗದು, ಇವರ ಗುಂಡಿಗರ ಉದಯವನ್ನು ತೆಗೆದು ಇವನ ಹೊಡಲನ್ನು ಹದಗರೆದು ಇವನ ನರಗಳನ್ನು ಕಿತ್ತಿ ಸಲಮ ಮಾಡಿ ನಿನ್ನ ಕಂಠದೊಳಾಕವೆ. ಹಾಗೆ ಕಾಂತೆ ಇವನ ಮಸ್ತಕವನ್ನು ಕುಟ್ಟಿ ತಲೆ ಮೆದಡ ಕಡೆಗೆ ತೆಗೆದು ತೈಲವಮ್ಮನೆ ನಿನ್ನ ಕಡೆಗೆ ಹಚ್ಚಿವೆ. ಹಾಗೆ ಇವನ ದಂತಿ ಪಕ್ಷಿಗಳನ್ನು ಕಿತ್ತಿ ಬಾಚಣಿಕೆ ಮಾಡಿ ನಿನ್ನ ತಲಗದುಗಳನ್ನು ಬಚ್ಚಿವೆ. ಹಾಗೆ ಕಾಂತೆ ಇಲ್ಲಿಗೆ ನಿನ್ನ ಸಂಕಲ್ಪ ತೀರಿದೆ. ಈ ಭೀಮನಿಗೆ ಒಂದು ಚುಂಬನವನ್ನು ಕೊಡು.
ಎನ್ನ ಮೇಲೆ ಕರವನ್ನಿಡು ಸರಸಲ್ಲಪದ ಮಾತನ್ನಾಡ ಸುಂದರ ಗಮ್ಮಗಂಧರ ಕಾಂತ ಹೇ ದ್ರೌಪದಿ, ಗಣಪತಿ ಎನ್ನ ಬಳಿ ಸಂತೋಷದಿಂದ ಮಾತನ್ನಾಡ ಒಂದು ರೋಮಾಂಚಕದ ಒಂದು ಹಾಡು ಹಾಡು. ಸುಂದರ ಹೇ ಸುಂದರೇ, ರೋಮಾಂಚಕದ ಹಾಡನ್ನು ಆಡೋದಕ್ಕೆ ಪ್ರಿಯ ಸುಂದರ ಎನ್ನಾರು ಬಯಸರ ಪ್ರಿಯ ಸುಂದರ ಎನ್ನಾರು ಬಯಸರ ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ ಮನವ ಕಟ್ಟ ತೋರ ನಮ್ಮ ಪ್ರೀತಿಯ ಮರ ಸುಂದರ ನನ್ನ ಹೃದಯ ವೀಣೆ ಮೇಟಿ ನೂರು ರಾಗ ಹಾಡಿದೆ ಮರದ ಮರದಲ್ಲಿ ಪ್ರೇಮ ಹೂಚಲು ನಿಂತೆನು ನಿನ್ನಲೇ ನನ್ನ ಹೃದಯ ವೀಣೆ ಮೇಟಿ ನೂರು ರಾಗ ಹಾಡಿದೆ ಮರದಲ್ಲಿ ಪ್ರೇಮ ಹೂಚಲು ಕುದೇ ಮನದ ಆಸೆಯ ತೀರಿಸು ಮನದ ಬಯಕೆಯ ಪ್ರಿಯ ಸುಂದರ ಎನ್ನ ಹೃದಯ ಜ್ವರ ಪ್ರಿಯ ಸುಂದರ ಎನ್ನ ಹೃದಯ ಜ್ವರ ಸುಂದರ ಕಾಂತ ಹೇ ಕಾಂತೆ, ನೀನು ಹೇಳಿದಂತೆ ನಿನ್ನ ಮನಸ್ಸನ್ನು ಉಲ್ಲಾಸದಿಂದ ಮಾಡಿರುವನೇನೋ ರಮಣ ಸನ್ಮೋಹನ ಬರಣ ನಿನ್ನ ಇಷ್ಟ ಅಂತಾಗಲ್ಲ ಕಾಂತೆ. ಬಳಿ ಬಳಿ ಸಾರದ ಈ ಬಂಡ ದುಶ್ಯಾಸನ ಕರ್ಣ ಕೌರವ ಕರ್ಣ ಮಂಡಲದಲ್ಲಿ ಎಣವಾಗಿ ಬಿದ್ದಿರುವನು ಈ ಹದಮನ ಕಾಲುಗಳನ್ನು ಬೆಳೆದರು ಅನಾಚಕವಾಗಿ ವಂತನಾಗಿ ಸಾರದೆ ಅದೇ ಪ್ರಕಾರವಾಗಲಿ ಭೂಪತಿ. ಬಾಬಾ ಕೌರ ದುರ್ಯೋಧನ ಬಾಬಾ ಕೌರವ ಅಯ್ಯೇ ಕಪಟ ನಾಟಕನಾಥ ಶ್ರೀಕೃಷ್ಣ ಹೇಳುವೆನು ಚೆನ್ನಾಗಿ ಕೇಳು. ಚೆನ್ನಾಗಿ ಹೇಳು. ಬಿಡು ಬಿಡು ಗರ್ವವ ಬಲ್ಲನು ಶೌರ್ಯವ ಬಿಡು ಬಿಡು ಗರ್ವವ ಬಲ್ಲನು ಶೌರ್ಯವ ಚಳಬೇಕೆ ನಿನಗೀಗ ಕೌರವ
ಬಿಡು ನಿನ್ನ ಪಂಥವ ಈಗ ಬಿಡು ನಿನ್ನ ಪಂಥವ ಈಗ ಎಂದು ಅಭಿರುದು ಬಂದಿರುವೆ ಎಂದು ಅಭಿರುದು ಬಂದಿರುವೆ ಗರ್ವವ ಮುರಿಯುವೆ ಗರ್ವವ ಮುರಿಯುವೆ ದುಷ್ಟ ಜನ ಶಿಕ್ಷಾ ಶಿಷ್ಟ ಪರಿಪಾಲ ಚೆನ್ನಾಗಿ ದುಷ್ಟ ಜನ ಶಿಕ್ಷಾ ಶಿಷ್ಟ ಪರಿಪಾಲ ಗರ್ವವ ಮುರಿಯುವೆ ಬಿಡು ಬಿಡು ಗರ್ವವ ಬಲ್ಲಲು ಶೌರ್ಯವ ಬಿಡು ಬಿಡು ಗರ್ವವ ಬಲ್ಲಲು ಶೌರ್ಯವ ಚಲವೇಕೆ ನಿನಗೀಗ ಕೌರವ ಬಿಡು ನಿನ್ನ ಪಂಥವ ಈಗ ಬಿಡು ನಿನ್ನ ಪಂಥವ ಈಗ ಕಪಟ ನಾಟಕನಾಥ ಶ್ರೀಕೃಷ್ಣ ನಿನ್ನ ಗರ್ವಾದ್ರಿಯು ಚೂರ್ಣೀಕೃತವಾಯಿತು ಭಾವ ಎನ್ನ ಮನಸ್ಸಿನೊಳಗೆ ಗಣನೆ ಮಾಡಿತು ಸಂಧಾನಕ್ಕೆ ಬಂದ ಎನ್ನನ್ನು ನಿಂದಿಸಿ ಕಣ್ಣಿಂದ ನೋಡದ ಪಶುವೆ ಈ ಕೃಷ್ಣನೇ ಯಾರೆಂದು ತಿಳಿದಿರುವಿ ನೀನು ಮಾಯಕಾರನೆಂಬ ಸಂಗತಿ ಇಡೀ ಪ್ರಪಂಚಕ್ಕೆ ಗೊತ್ತು ಕೃಷ್ಣ. ನಾನು ಪಕ್ಷಪಾತಕನಲ್ಲ ಶಿಷ್ಟ ಪರಿಪಾಲಕ ದುಷ್ಟ ಜನ ಶಿಕ್ಷಕ ಎನ್ನಂ ನಂಬಿದ ಮದುರೆಯ ಸ್ತ್ರೀಯರಿಗೆ ಪಂಚ ಪ್ರಾಣನು ನಾನು ಎನ್ನಂ ನಂಬಿದ ಪಾಂಡವರಿಗೆ ರಕ್ಷಕನ ನಾನು ಎಲ ಈ ಮೂರ್ಖ ಏನೋ ದುರ್ಜನ ಸುಖೋಮಣಿಯಾದ ಕೃಷ್ಣ ನಂಬದಿರುವ ನಿಮ್ಮ ವಂಶಕ್ಕೆ ಗಂಟಲು ಕಾಣನು ನಾನು ಹೇಳಿದೆಯಾ ವಂಚಕನೇ ಇದ ನಿನ್ನ ವಂಶವೆಲ್ಲ ಬುಡ ಮೇಲಾಗಿ ಬೀಳುವವರೆಗೂ ಎಲ್ಲ ತಂತು ಎಂಬ ಕೈ ಕೊಡಲಿ ಎಂಬ ಕೆಳಗಿಳಿಸುವುದಿಲ್ಲ ಕೇಳಿದೆಯಾ ವಂಚಕನೇ ಇದಕ್ಕಾಗಿಯೇ ನಾನು ನಮ್ಮ ಅಣ್ಣನಾದ ಬಲರಾಮನಿಗೆ ಗೋವಧೆಯನ್ನು ಸಂಕಲ್ಪಿಸಿ ಆ ದೋಷ ನಿವಾರಣಕ್ಕಾಗಿ ನಮ್ಮ ಅಣ್ಣನ ಭೂಪ್ರದಕ್ಷಿಣೆಗೆ ಕಳಿಸಿರ್ಪೆನು ನಮ್ಮ ಅಣ್ಣನಾದ ಬಲರಾಮನು ಬರುವುದರೊಳಗಾಗಿ ನಿಮ್ಮ ವಂಶವನ್ನೆಲ್ಲ ನಿರ್ನಾಮ ಮಾಡುತ್ತೇನೆ ಎಚ್ಚರವಿರಲಿ ಕೌರವನೇ ನಾಳಿನ ಯುದ್ಧದೊಳಗೆ ಏನಾಗುವುದು ನೋಡಿಕೊಳ್ಳುತ್ತೇನೆ ಅಯ್ಯೋ ಎಲ್ಲ ಸಾರಥೆ ಕೆಟ್ಟಿತು ಕೆಟ್ಟಿತು ಈ ಕೌರವ ಮಹಾರಾಜನ ಸಂಪತ್ತೆಲ್ಲ ಹಾಳಾಗಿ ಹೋಯಿತು. ಹೌದೇನು ದೇವ ಸಾರಥೆ ಭೂಪತಿ ಮನ ಉಲ್ಲಾಸವೆಂಬ ಮಹಾ ಸಮುದ್ರವು ಬಟ್ಟಿತನ ಖಂಡಿತು. ಸಾರಥೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯವೆಲ್ಲ ದಿಕ್ಕಿಲ್ಲದಂತಾಯಿತಲ್ಲ. ಅಯ್ಯೋ ನಂಬಿದ ವೀರರೆಲ್ಲ ಕುಮ್ಮಿನಿ ಸೇರಿದಂತೆ ಮಲತಾಗಿ ಬಿಟ್ಟರು. ಅಯ್ಯೋ ಏ ಕೃಷ್ಣ ಏ ಪರಮಾತ್ಮ ನೀನು ಮಾಯಕಾರನೆಂಬ ಸಂಗತಿ ಎನ್ನಗೆ ಮೊದಲೇ ಗೊತ್ತಾಗಿದ್ದರೆ ನಿರ್ಧಾರ ಮಾಡಿಬಿಡುತ್ತಿದ್ದೆ. ಏ ಕೃಷ್ಣ ಬಲರಾಮನಂಬು ಪ್ರದಕ್ಷಿಣೆಗೂ ಸಹ ಕಳಿಸುತ್ತಿದ್ದಿಲ್ಲ. ಬಲರಾಮನ ಎನ್ನ ಬಲೆಯಲ್ಲಿದ್ದರೆ ಏ ಗೋವರ್ಧನ ನಿನ್ನ ಪರಿಕಣೆಯಲ್ಲಿ ನಾನು ಬಿಡುತ್ತಿದ್ದಿಲ್ಲ. ಈ ಮಹಾ ಯುದ್ಧವು ಕೆಟ್ಟು ಹೋಯಿತಲ್ಲ. ಇರಲಿ ಸಾರಥ ಜಾಗ್ರತೆಯಿಂದ ಕಲಿಕೆಯಿಂದ ನಮ್ಮ ಗುರುರಾಯನವರ ಸಭೆಗೆ ಬರಬೇಕೆಂದು ಆಜ್ಞೆ ಮಾಡಿದ ಸಾರಥ ಗುಣ ಮಾಡಿದ ಫಲವನ್ನು ಜಾಗ್ರತೆ ಅದೇ ಪ್ರಕಾರವಾಗಲು ಭೂಪತಿ ಸೋಮಪ್ರಭಾ ಅವೋ ಚಕ್ರವರ್ತಿ ಯಾರು ಕೌರವ ಅಂದ್ರ ಸೋಮಪ್ರಭಾ ಬಾಮ ದಳಪತಿಯನ್ನು ಕಟ್ಟಿಕೊಂಡ ಕರ್ಣ ಗಗನವನ್ನು ನೋಡುವ ನಿನ್ನ ಯವತನವ ಒಪ್ಪಗೆಲ್ಲಂದು ಈ ದತ್ತಾತ್ರಿಯನ್ನು ನೋಡುವುದಕ್ಕೆ ಹೋಗಲಿರಲನ್ನದ ಧನುಶ್ಚರವನ್ನು ಧರಿಸಿದ ವೀರನಾದ ನೀನು ಉಸಿರು ಕೆರುವುದಕ್ಕೆ ಓ ರಾಜ
ಇದೆಯೋ ಇವತ್ತು ನೀರಾಗಿ ಹರಿದಾಡುವುದು ಅದಕ್ಕೆ. ಅಹೋ ಕುರುಭೂಪತಿ, ಅಹೋ ಸೂರ್ಯನಂದನ, ಯಾತಕ್ಕೆ ಮೌನದಿಂದ ಕುಳಿತಿರುವಿ? ಏನಿರುವುದು ಎನ್ನ ಮುಂದೆ ಸ್ವಲ್ಪವಾದರೂ ಪ್ರಾಣಧರ್ಮಾದ ನೀನು ಈ ವೀರ ಕಲಿಕರಣ ಪ್ರಾಣ ಹೋದನೆ ನಿತ್ಯನಾಗೋ. ನಿನ್ನ ಚಿಂತೆ ಬಿಡಿಸುವುದನ ಯಾತಕ್ಕೆ ಮಾಡುವ ಆಲೋಚನೆ? ಅಹೋ ಕರ್ಣ, ಅಹೋನೆಂದು ಹೇಳಲಿ ಅದು ಏನು ವಿಸ್ತಾರವಾಗಿ ಹೇಳ ಈ ರಾಜ. ನಮ್ಮದ ಬಲರಾಮ ನಂಬಿದ್ದರೆ ಸ್ವಲ್ಪ ಕಾಣಿಸುವುದನ ಈ ಖಂಡಿತವಾದ ಅಹೋ ರಾಜ. ಬಲರಾಮನ ಗಂಡಗಲಿಯಾಗಿ ನಿಂತಿದ್ದರೆ ಈ ಪುಂಡರೀಕಾಕ್ಷನ ಪಾಂಡವರಂತೆ ಶೀಲರನ್ನಾಗಿ ಮಾಡುವುದು ತಿಳಿಯುತ್ತ. ಅಹೋ ರಾಜೇಂದ್ರ, ಗಂಡ ಸತ್ತ ಮೇಲೆ ಹೆಂಡತಿಗೆ ಬುದ್ಧಿ ಬಂತು ಎಂಬಂತೆ ಈಗ ಬಲರಾಮನ ದಾಸ ಮಾಡಿಕೊಳ್ಳಲು ನನ್ನ ಪ್ರಯೋಜನವೇನು? ಅಹೋ ರವಿನಂದನ, ಅಹೋ ಶಿವ, ಅಪಮಾನವೆಂಬ ಅಂಗಾನೆಯು ಸೋತು ಬಿದ್ದಳು. ಈಗ ಮುಂದಿನ ಸಂಗತಿ ಏನೆಂದರೆ ಎನ್ನ ಕೈ ಹಿಡಿಯುವವರು ಯಾರಿಲ್ಲ ರವಿನಂದನ. ಇದಕ್ಕೆ ಏನು ಹೇಳ ಮುಂದಿನ ಆಲೋಚನೆ? ಅಹೋ ಪೊಡವೀಶ, ಅಹೋ ಸೂರ್ಯನಂದನ, ಗರ್ವ ತ್ಯಜಿಸಿ ದುರ್ಮಾರ್ಗನಾಗಿ ದೇಹದೊಳಗಿನ ಮಲಿನವನ್ನ ಬಿಟ್ಟು ಸಂತಾಪಕ್ಕೆ ಮನಗೊಟ್ಟು ಬಳಿಗೆ ಚಿಂತಿಸಿದರೆ ಮನಕ್ಕೆ ಸಂತೋಷವಾಗುವುದೇ? ಅಹೋ ಮಿತ್ರಾಸುವದನ, ಅಹೋ ಸೂರ್ಯನಂದನ, ಎನ್ನಗೆ ದಳಪತಿ ಪಟ್ಟವನ್ನು ಕಟ್ಟಿರುವೆ. ಬಳಿಗೆ ಇಂದಿನ ಈ ಕಾಳಗದ ವಿಸ್ತಾರವನ್ನು ನೋಡುತ್ತಿರುವನು ಸೂರ್ಯನಂದನ. ಭಿಕ್ಷುಕರಂತಿರ್ಪ ಇವರ ಮತ್ತ ಕಂಡರ ಅರಿದು ಜನ ಆಶ್ಚರ್ಯ ಪಡುವಂತೆ ಈ ಧರಣಿಯ ಅವರನ್ನು ಹೊಡೆಯಬೇಕಾಗುತ್ತದೆ. ಬಾಪು ಬಾಪುರದ್ದಾರ ವೀರ ಶೂರ ಕಲಿತ ನಂಬೆಯ ಸಹಿತ ಸಾರ್ಥಕವನ್ನು ಕೊಡುವುದೇ ನನ್ನ ಮುಂದೆ ಅವರ ಆರ್ಥಿಕ ಭಂಡಾರದಂಗದೆ. ಅಹೋ ಸೂರ್ಯನಂದನ, ಅಹೋ ರಾಜೇಂದ್ರ, 21 ದಿವಸದೊಳಗೆ ಪಾಂಡವರ ಅಕ್ಷರ ಅಳಿಸಬೇಕೆಂದು ನಾನು ಮಾಡಿದ ಶಪಥವು ನನ್ನನ್ನು ಅಣಕಿಸಲು ಕಾರಣವಾಯಿತು. ಸ್ವಲ್ಪ ತಾಳಿಸುವುದರ ನಾನಿರುವೆನು. ಓ ಸೂರ್ಯನಂದನ, ಓ ಕಡುಗಲಿಯಾದ ರಾಜ, 21 ದಿವಸದೊಳಗೆ ಪಾಂಡವರನ್ನು ಜಯಿಸಿ ಕೈ ಚಪ್ಪಾಳೆ ಹೊಡೆದು ದರ್ಪದೊಳ್ಳೆ ಮೆರೆದಿದ್ದು ಈಗಾಗಲೇ ಕಾಣುವುದು. ಬಲವಲ್ಲ ಮಠದ ಈಗ ಉಳಿದಿರವನು ನೀನೊಬ್ಬನೇ ತಲೆಗೆತ್ತದ ವೀರನು. ಇನ್ನು 5 ದಿವಸದೊಳಗಾಗಿ ಪಾಂಡವರನ್ನು ಕೊಲ್ಲಬೇಕು ಕರ್ಣ. ಇದಕ್ಕೆ ಏನು ಹೇಳ? ಸೋಮಪ್ರಭಾ ಸೋಮಪ್ರಭಾ, ಕೌರವೇಶ, ಅಹೋ ಸೂರ್ಯನಂದನ, ನಾಡದೀಪ ಕಾಡ್ಗಿಚ್ಚಿನಂತಿರುವ ನಿನ್ನ ಮುಖವು ಇವತ್ತು ಕಾಡಿಗೆ ಅಂತ ಮಾಡಿಕೊಂಡಿರುವುದಕ್ಕೆ ಸಹಜವಾಗಿ ಮಾಡುತ್ತಿರುವುದು ಸಾಮ್ರಾಜ್ಯದಲ್ಲಿ ಹಾಳಾಗುವುದ ಮೇಲೆ. ಅಹೋ ಮಿತ್ರಾಸುವದನ, ಅಹೋ ರವಿನಂದನ, ಬಳಿರೇ ರಣಮಂಡಲಗಳ ಪಾಂಡವರ ಮಂಡಗಳನ್ನು ಅರಗದಂದಾಡುತ್ತ ಬಂದರಿಂದ ಚರಣ ಪುಂಡರೀಕದ ಮಂಡಗಾಣಿಕೆ ನಿತ್ತ ಇದುವರೆಗೆ ಉಪ್ಪು ತಿಂದಿದ್ದು ಸಾರ್ಥಕಗೊಳಿಸದಿದ್ದರೆ ಬಾಪು ಬಾಪರ ಪ್ರಾಣ ವೀರ ಶೂರ ಕಲಿಕಣ ಎಂಬ ಹೆಸರಿದ್ದು ಸಾರ್ಥಕವೇನೋ? ಅಹೋ ಮಿತ್ರಾಸುವದನ, ಸ್ನೇಹಿತನಾದ ಕರ್ಣ, ಈ ಯುದ್ಧದಲ್ಲಿ ನಿನಗೆ ಹೊಂದಿದ ಅಪಜಯ ಎಂಬುದು ಎನ್ನ ಮನಸ್ಸಿಗೂ ಸಹ ಇರುವುದು. ಈ ವೀರ ಕಲಿಕರಣಿಗೆ ನಿನ್ನ ಆಶೀರ್ವಾದ ಹೊಂದಿರಲಿ. ಎನ್ನ ಆಶೀರ್ವಾದವು ನಿನ್ನ ಮೇಲೆ ಸದಾಕಾಲ ಇರುವುದು. ಮನದ ನೀತಿಯಳು ಪೌರುಷವನ್ನು ತಾಳು, ನಿನ್ನ ಮನದ ಸಂಕೋಚವನ್ನು ಬಳಿ ಬಯಲ ಸಾರದೆ. ನೀನು ವೀರ ಪಡೆಯನ್ನು ಸಿದ್ಧ ಮಾಡುವಂತನಾಗಲೇ ಸಾರದೆ. ತಡ ಮಾಡದೆ ಹೋಗಲಿ ಜಾಗ್ರತೆ. ಒಂತೆ
ಒಂತೈಗೆ ಒಂದು ಕಟ್ ಹಲೋ ಸ್ವಲ್ಪ ಹೆಚ್ಚು ಮಾವ ಸ್ವಲ್ಪ ಹೆಚ್ಚು ಅಲ್ಲೇ ಐಶ್ವರ್ಯ ಮತ್ತು ಮೇಲೆ ಕೇಳೆ ಎನ್ನ ಪ್ರಾಣಕಾಂತಿಯಾದ ಪ್ರಭಾವತೆ ಪ್ರಿಯ ಅಯ್ಯೇ ಸುಂದರಿ ಇಷ್ಟೊಂದು ಆತುರದಿಂದ ಹೋಗುವುದೆಲ್ಲಿಗೆ ಹೋಗೋ ಕಾರಣವನ್ನು ನೀನು ಹೇಳಿ ಕೇಳೇ ಸುಂದರಿ ಕೇಳಲೇಬೇಕು ನೀನು ಹೇಳಲೇಬೇಕು ನಾನು ಹೇಳುವುದಿಲ್ಲ ನೀನು ಕೇಳಬೇಡ ಸುಂದರಿ ಏತಕ್ಕೆ ಯುದ್ಧ ಮಾಡುವ ಕಾರಣ ಹೋಗೋರು ಸುಂದರಿ ಪ್ರಿಯ ಅಯ್ಯೇ ಕಾಂತಿ ಹೇಳುವೆನು ಕೇಳು ವಿಸ್ತಾರವಾಗಿ ಹೇಳು ನೀ ಎನ್ನ ಬಾಳಿನ ರಾಜ ನಾನೆನ್ನ ಪ್ರೇಮದ ರೋಜ ನಾನಿನ್ನ ಬಿಡಲಾರೆ ಚಿನ್ನರನ ನೀ ಎನ್ನ ಬಾಳಿನ ರಾಜ ನೀ ಹೋಗುವುದೆಲ್ಲಿಗೆ ರಮಣ ತಿಳಿಸೋ ನಿನ್ನಯ ಪಯಣ ನೀ ಹೋಗುವುದೆಲ್ಲಿಗೆ ರಮಣ ತಿಳಿಸೋ ನಿನ್ನಯ ಪಯಣ ಹಾಡೆ ಪಾಡೆ ನಲಿಯುವ ಚಿನ್ನ ರನ್ನ ಎನ್ನ ಬಾಳಿನ ರಾಜ ಅಹೋ ಪ್ರಿಯ ಅಯ್ಯೇ ಸುಂದರಿ ಕರದಲ್ಲಿ ಖಡ್ಗವನ್ನು ಪಡೆದು ಇಷ್ಟೊಂದು ರೋಷಮಗ್ನಾಗಿ ಹೋಗುವುದು ಎಲ್ಲಿಗೆ ಎಂಬ ವಿಚಾರವನ್ನು ತಿಳಿಸಿದರೆ ಎನ್ನ ಮನಸ್ಸಿಗೂ ಕೂಡ ಉಲ್ಲಾಸವಾಯಿತು ನಿನ್ನ ಪಯಣದ ವಿಚಾರವನ್ನು ತಿಳಿಸು ಕಾಂತ ಮತಿವಂತ ಅಯ್ಯೇ ಸುಂದರಿ ಪ್ರಿಯ ಅಲ್ಲಿ ಮಲ ಮಾಡರು ಆಫ್ ಮಾಡು ಎಲೆ ಸುಂದರಿ ಕರದಲ್ಲಿ ಖಡ್ಗವನ್ನು ಪಡೆದು ತನ್ನ ಧಾರಿಯಾಗಿ ಹೋಗುವ ಪತಿಯನ್ನು ತಡೆಯುವುದು ಸತಿಯಾದ ನಿನಗೆ ಧರ್ಮವಲ್ಲ ಎಲೆ ಸುಂದರಿ ನಮಸ್ಕರಿಸೋದಕ್ಕೆ ಇದು ವೇದವಲ್ಲ ನಲ್ಲೆಲ್ಲ ಕೂಡ ಮಾತನಾಡುವುದಕ್ಕೆ ಇದು ಸಮಯವಲ್ಲ ಲೇಖಾಂತ ಪ್ರಿಯ ನೀನು ನಿನ್ನ ಅಂತಃಪುರಕ್ಕೆ ತೋಳ ಸುಂದರಿ ಎನ್ನ ಕಂಬು ಕಂದರೆ ಕಾಂತ ಹೇ ಕಾಂತ ನಿನ್ನ ಜೊತೆಯಾಗಿ ಸುಖದಿಂದ ಸಂಸಾರವನ್ನು ಸಾಗಿಸಬೇಕೆಂದು ಬಹು ಕನಸುಗಳನ್ನು ಕಟ್ಟಿಕೊಂಡಿರುವೆ ಹೌದು ಸುಂದರಿ ಈ ರೀತಿ ಮಾತನಾಡಿದರೆ ಎನ್ನ ಮನಸ್ಸು ಒಪ್ಪಲ್ಲ ಹೇ ಸುಂದರಿ ಪ್ರಿಯ ಕ್ಷತ್ರಿಯರಾಗಿ ಹುಟ್ಟಿದ ಮೇಲೆ ಯುದ್ಧವನ್ನು ಆಡಬೇಕಲ್ಲ ಕಾಂತೆ ಕಾಂತ ಸುಂದರ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗುವೆಯಾ ಒಳಿತಿಗಾಗಿ ಬಿಟ್ಟು ಹೋಗಿ ಒಂಟಿಯಾಗಿ ಯುದ್ಧ ಮಾಡಬೇಕೆಂಬ ಅಪೇಕ್ಷೆಯು ಎನ್ನ ಮಾದಲಿ ಮುಂದರಿಯುವುದು ಸುಂದರ ನನ್ನ ಜೊತೆಯಾಗಿ ಇರು ಯುದ್ಧ ಮಾಡಿದ ನಂತರ ಜೊತೆಯಾಗಿರುವುದು ಕಾಂತೆ ಪ್ರಿಯ ಅಯ್ಯೋ ಸುಂದರ ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನೋಡುವ ನನ್ನ ಬದುಕಲ್ಲೇನೆ ಎಂದು ಬೆಳಕಾಗಿರು ನನ್ನ ಉಸಿರಲ್ಲೇನೆ ಎಂದು ಉಸಿರಾಗಿರು ನಿನ್ನ ಬಿಡಲ ಅಯ್ಯೋ
ಅಯ್ಯೇ ಸುಂದರಿ, ಒಂಟಿಯಾಗಿ ಅರಮಂದಿರದಲ್ಲಿ ನೀನಿಲ್ಲದೆ ಸಮಯವನ್ನು ನಾನು ಕಳೆಯಲಾರೆನು. ಆದ್ದರಿಂದ ಈ ನಿನ್ನ ಪಂಥವನ್ನು ಬಿಟ್ಟು ಅರಮಂದಿರಕ್ಕೆ ಬಾ ಪ್ರಾಣೇಶ. ತ್ಯಜಿಸು ನಿನ್ನ ಮನದೊಳಗಿರುವ ಆವೇಶ. ಎಲೆ ಹುಡುಗರಾಜ, ಎಲೆ ಸುಂದರಿ, ಎಲೆ ಸುಪ್ರಾಂಶಮುಖಿ, ಎಲೆ ಸುಪ್ರಾಂಶಮುಖಿ, ವಿಭ್ರಾಣದಿಂದ ಹೋಗುವ ಪಯಣದಲ್ಲಿ ಎಲೆ ಉಡು ರಾಜಮುಖಿಯಾದ ಪ್ರಭಾವತಿ ಎನ್ನ ಮೋಹದ ಸತಿ. ಏ ಸುಂದರಿ, ಸರಸ ಪಡುವುದಕ್ಕಿದು ಸರಿಯಾದ ವೇಳೆಯಲ್ಲ. ಏನಲ್ಲ ಕಾಂತೆ, ಹಿಂದಿನ ಸಂಗ್ರಾಮದಲ್ಲಿ ಆ ಹೇಳಿ ಭಕ್ತನಿಗೆ ಶ್ರೀಕೃಷ್ಣನೇ ಸಾರಥಿಯಾಗಿ ಬರಲಿ. ಅವನ ಕಡೆಗೆ 330 ಕೋಟಿ ದೇವತೆಗಳ ಬರಲಿ. ಇಂದ್ರಾದಿ ದೇವತೆಗಳ ಅವನ ಬೆನ್ನಿಗೆ ನಿಲ್ಲಲಿ. ಈ ಘನ ಪರಾಕ್ರಮಿಯಾದ ಕಲಿಕಾಲಿಗೆ ಆ ಏಡಿ ಪಾತ್ರ ಸಾಟಿಯಾಗಲಿಲ್ಲ. ಲೇ ಕಾಂತೆ, ಬಳಿರೆ ಈ ಯುದ್ಧದಲ್ಲಿ ಶ್ರೀಕೃಷ್ಣ ಪಾತ್ರ ಜಗಚ್ಚರಿತವಾಗುವಂತೆ ಮಹಾಯುದ್ಧವನ್ನು ಮಾಡಿ ಬರೋರು ಕಾಂತೆ. ಬಿಟ್ಟು ಹೇಳಿ ನಿನ್ನ ಮನದ ಸಂಚೆ. ಅಯ್ಯ ಸುಂದರಿ, ಮತ್ತೊಮ್ಮೆ ಹೇಳುವೆನು ಕೇಳು. ಅಯ್ಯನ್ ಚೆನ್ನಾಗಿಯೋ. ನನ್ನ ನಿನ್ನ ಪ್ರೇಮ ಗೀತೆ, ನನ್ನ ನಿನ್ನ ಪ್ರೇಮ ಗೀತೆ ಹಾಡೋ ಪ್ರತಿ ಕ್ಷಣವೂ ಒಂದೇ, ಬಾಳೋ ಪ್ರತಿ ಕ್ಷಣವೂ ಒಂದೇ. ಹೊಸ ಬಂದ ಜನುಮ ಜನುಮದಿಂದ, ಎಂತ ಹೊಸ ಬಂದ ಜನುಮ ಜನುಮದಿಂದ. ಕತ್ತಲಲ್ಲಿ ದಾರಿ ಹುಡುಕ ಮಿಂಚು ಹುಳುವಿನಂತೆ, ಕಡಲ ದಾಟಿ ಮಿಂಚು ತುಳಿವ ಜೋಡಿ ಮೀನಿನಂತೆ, ಮಳೆಯ ಬಿಸಿಲ ಮೈಗೂಡಿಸುವ ಮಳೆ ಬಿಲ್ಲಿನಂತೆ. ಎಂತ ಹೊಸ ಬಂದ ಜನುಮ ಜನುಮದಿಂದ, ಎಂತ ಹೊಸ ಬಂದ ಜನುಮ ಜನುಮದಿಂದ. ಅಹೋನಲ್ಲ, ಏನಲ್ಲೇ ನನ್ನ ನಿನ್ನ ಈ ಅನುಬಂಧ ಜನ್ಮ ಜನ್ಮದ ಸಂಬಂಧ. ಪ್ರಿಯ, ಅಯ್ಯೇ ಪ್ರಿಯ, ಆ ದೇವರೇ ಕೂಡಿಸಿಟ್ಟ ಈ ಸಂಬಂಧವನ್ನು ತೊರೆದು ನೀನು ಪಂಥವನ್ನು ತೊಟ್ಟು ಹೋಗುವುದು ಸಮ್ಮತವಾದ ಲಕ್ಷಣವಲ್ಲ. ಅದು ಯಾತಕ್ಕೆ ಲಕ್ಷಣವಲ್ಲ ಸುಂದರಿ. ಅಯ್ಯೇ ಸುಂದರಿ, ಸತಿಯೊಡನೆ ಉಲ್ಲಾಸ. ಸಾಮಾನ್ಯ ವೀರನ ಸುಂದರಿ. ಏನು ಮಾಡಿರುವೆ? ಏ ಸುಂದರಿ, ಏನು ಮಾಡಿರುವೆ? ತಲೆಕೆಳಗಾಗಿ ಮಾಡುವ ದಾನವೀರ ಸುರ ಎಂಬುದು ಗೊತ್ತಿಲ್ಲ ಸುಂದರಿ. ಕಾಂತ, ಏ ಕಾಂತೆ, ಗೊತ್ತಿದ್ದೇ ಹೇಳುತ್ತಿರುವೆನು, ನೀನು ಹೋಗುವುದು ಸಮ್ಮತವಾದ ಕಾರ್ಯವಲ್ಲ ಎಂದು. ಛತ್ರನಾಗಿ ಹುಟ್ಟಿದ ಮೇಲೆ ಯುದ್ಧವನ್ನು ಮಾಡಬೇಕಲ್ಲ ಸುಂದರಿ. ಕಾಂತ, ಕಾಂತೆ, ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗುವುದು ಯಾವ ನ್ಯಾಯ? ಒಂಟಿಯಾಗಿ ಬಿಟ್ಟು ಹೋಗೋದಲ್ಲ ಸುಂದರಿ. ಯುದ್ಧ ಮಾಡಿ ಬಂದ ನಂತರ ನಿನ್ನನ್ನು ಕೂಡುವೆನು ಸುಂದರಿ. ಕಾಂತ, ಕಾಂತೆ, ಎಳ್ಳಷ್ಟು ಎನಗೆ ಕಳಿಸಲು ಮನಸ್ಸಿಲ್ಲ, ತಿಳಿಯಿದೆ ನಲ್ಲ. ಕೇಳು ಸತಿಯಳ ಸಲ. ಸುಪ್ರಾಂಶಮಕ್ಕೆ ವಿಭ್ರಮಣ ಬಂದಿದ್ದವರಂತೆ ಸಮುದ್ರೋಪಮಾನವಾದ ತಳ ಮಧ್ಯದಳ ಬಂದ ಗರ್ಭವನ್ನು ಭಾಗಿಸಿ ಈ ಮಹಾದ್ಭುತ ಪಯಣದಲ್ಲಿ ಒಂದು ನಿರ್ಭಯದಿಂದ ಕೇಳುವಿಯಾ? ಲೇ ಕಾಂತೆ, ನಿನ್ನನ್ನು ಈ ಖಡ್ಗದಿಂದ ಹೊಡೆದು ಸಿದ್ಧ ಮಾಡಬೇಕಿದ್ದೆ. ಲೇ ಕಾಂತೆ, ನಾನು ಹೋಗುವ ಪಯಣಕ್ಕೆ ಸ್ತ್ರೀಯತ್ಯಾಪಸಕನೆಂಬುದನ್ನು ಅರಿತು ನಾನು ಇದುವರೆಗೂ ಸಹಿಸಿಕೊಂಡಿದೆ. ಲೇ ಸುಂದರಿ, ಈ ಅಕ್ಷಯಿಣಿಯು ತುಂಬಿ ಹೊರ ಸೂಸುವ ಯುದ್ಧ ಪ್ರಸಂಗ ನೀನು ಕೇಳಲಿಲ್ಲ.
ಕೋಲಕ ಕೋಲಾಹಲವನ್ನರಿಸಿ ಪಾಂಡವರೊಂದೇ ಸದನಕ್ಕೆ ಕಳಿಸಲುಗೋಸ್ಕರ ಹೋಗುವನೆಂಬುದನ್ನು ನಿನ್ನ ಹೃದಯದಲ್ಲಿ ಸಂಧಿಸಲಿರತಕ್ಕ ಎಲೆ ಸರ್ಪವೇಳೆ ಅತ್ಯವಸರದಿಂದ ನಿನ್ನ ಅಂತಃಪುರಕ್ಕೆ ತಿರಳು ಎನ್ನ ಪಡಿಬೇಳೆ. ಹೃದಯೇಶ್ವರ, ಅಹೇ ಹೃದಯೇಶ್ವರಿ, ಹೋಗಿ ಬಿಡಲೇ, ಏ ಸುಂದರಿ, ಹೋಗಿ ಬಿಡಲೇ. ಏನು ಸುಂದರಿ? ನನ್ನ ಮನಸ್ಸಿಗೆ ನೋವಾದರೆ ನಿನಗೇನು ಅನಿಸುವುದಿಲ್ಲ. ಏ ಸುಂದರಿ, ಎಲ್ಲಗೆ ಯುದ್ಧ ಮಾಡಬೇಕೆಂಬ ಅಪೇಕ್ಷೆ ಇರೋದು ಸುಂದರಿ. ನನ್ನ ಮನಸ್ಸಿಗೆ ನೋವಾದರೆ ನಿನಗೇನು ಅನಿಸುವುದಿಲ್ಲವೇ? ಯಾಕಾಗುತ್ತದೆ ಸುಂದರಿ? ಎಂಥ ಪತಿ ನೀನು, ಎಂಥ ದುರಧೀರನನ್ನು ನಿನ್ನ ಹೃದಯದಲ್ಲಿ ನಿಶ್ಚಯ ಮಾಡಿಕ ಸುಂದರಿ. ವಲ್ಲಭ, ಏ ಸುಂದರಿ, ಆ ನಿಶ್ಚಯ ಇರುವುದರಿಂದಲೇ ನಿನ್ನನ್ನು ಕಳಿಸಲು ನಿನಗೆ ಮನಸ್ಸಿಲ್ಲ. ಏ ಕಾಂತಿ, ನಿನ್ನ ಪತಿಯ ಮೇಲೆ ನಂಬಿಕೆ ಇಲ್ಲವೇ ಸುಂದರಿ? ವಲ್ಲಭ, ಏ ಕಾಂತಿ, ಮತ್ತೊಮ್ಮೆ ಹೇಳುವೆನು ಕೇಳು. ಅದೇ ಚೆನ್ನಾಗಿ ತಪೋರಿ. ಅಹೋ ಹೃದಯೇಶ್ವರ, ಅಯ್ಯೋ ಹೃದಯೇಶ್ವರಿ, ಇದ್ರಾಗಿಲ್ಲ ಆತ ಐತಿ ಐತಮ್ಮ ನೋಡು. ಅಹೇ ಕಾಂತ, ಅದೇ ಕಾಂತಿ, ಎಷ್ಟು ವಿಧವಾಗಿ ತಿಳಿಸಿ ಕರಮುಗಿದು ಬೇಡಿಕೊಂಡರೂ ನಿನ್ನ ಪಂಥವನ್ನು ನೀನು ಬಿಡುತ್ತಿಲ್ಲ. ಎಷ್ಟು ಮಾತ್ರಕ್ಕೆ ಬಿಡುವಲ್ಲ ಸುಂದರಿ? ಸಿಟ್ಟಿನ ಕೈಯಲ್ಲಿ ಬುದ್ಧಿಯನ್ನು ಕೊಟ್ಟರೆ ನಮ್ಮ ಬುದ್ಧಿಯ ಕೆಟ್ಟು ಹೋಗುವುದು. ಸುಮ್ಮನೆ ರೋಷಾವೇಶದ ನೀನು ಪಂಥವನ್ನು ತೊಟ್ಟು ಹೋಗಬೇಡ ರಮಣ, ಸದ್ಗುಣಂಬರಣ. ಅದೇನಲ್ಲೇ ನೀನು ನಿಲ್ಲೋ ಎನ್ನುವ ನಿನ್ನ ನುಡಿಯನ್ನು ಕೇಳಿ ಎನ್ನ ಮನವಲ್ಲೋಲ ಕಲ್ಲೋಲವಾಯಿತು. ಏ ಸುಂದರಿ, ಎನ್ನನ್ನು ನಂಬಿದ ಕೌರವನ ಧನವಲ್ಲ ಧರ್ಮ ಮಾಡಿ ತ್ಯಾಗದಲ್ಲಿ ಕಾರಣವೆಂದೆನಿಸಿಕೊಂಡು ಇದೇ ನನ್ನ ಮಂಡಲ ಎತ್ತು ನೋಡದೆ ಎನ್ನ ಮಾನವಲ್ಲೇ ಕಳೆದರೆ ಎಲೆ ಇಂದು ಹೋದರೆ ಇಂಥ ಪ್ರಾಣಪ್ರಿಯನಾದ ಕೌರವ ಮಹಾರಾಜನು ಎನ್ನನ್ನು ನಂಬಿ ಈ ಮಹಾಯುದ್ಧವನ್ನು ಕೈಗೊಂಡಿರುವರು. ಎಲೆ ಸುಂದರಿ, ಒಂದು ವೇಳೆ ನಿನ್ನ ಮಾತನ್ನು ಕೇಳಿ ಈ ಯುದ್ಧವನ್ನು ಕೈಬಿಟ್ಟರೆ ಏ ಕಾಂತೆ, ಏ ಸುಂದರಿ, ನೀನೇ ಗತಿಯೆಂದು ನಂಬಿದವರ ಗೋಣನ್ನೇ ಮುರಿದಂತಾಗೋದಲ್ಲವೇ? ಲೇ ಕಾಂತಿ, ಏ ಸುಂದರಿ,
ನಾನು ನನ್ನನ್ನು ನಂಬಿರೋ ಸುಂದರಿ. ಏ ಸುಂದರಿ, ಈ ಗಂಡುಗಲಿಯಾದ ಕರಿಕಾಲನ ನಂಬಿರೋ ಕಾಂತೆ, ಮೋಸ ಮಾಡುತ್ತಿಲ್ಲ ಸುಂದರಿ, ಯುದ್ಧ ಮಾಡಬೇಕೆಂಬ ಅಪೇಕ್ಷೆ ಇರೋದು ಕಾಂತೆ. ಏ ಸುಂದರಿ, ಎನ್ನನ್ನು ನಂಬಿದ ದುರ್ಯೋಧನ ಧನವಲ್ಲ ಧರ್ಮ ಮಾಡಿ ತ್ಯಾಗದಲ್ಲಿ ಪ್ರಾಣವನ್ನು ನೆನೆಸಿಕೊಂಡು ಇದೇ ನನ್ನ ಮಂಡೆಯಲ್ಲಿ ಎತ್ತಿ ನೋಡುವೆ ಎನ್ನ ಮಾನವನ ಕಾದರೆ. ಏ ಸುಂದರಿ, ಕ್ಷತ್ರಿಯರ ಪ್ರಾಣಗಳು ಆಸೆಯಿಂದವರೇ ಅಥವಾ ಪ್ರಾಣ ಪಕ್ಷ ಮಾಡಿದರೆ ಆ ಯಮಲೋಕದಲ್ಲಿ ಎನಗಾಗಿ ಬೇರೆ ನರಕ ತೆಗೆಯಬೇಕಾಗುವುದು. ಇದಕ್ಕೆ ಪ್ರತಿ ಮಾತನಾಡಿದ ನಿನ್ನ ಅಂತಃಪುರಕ್ಕೆ ನಡೆದಾಡಿ ಬುದ್ಧಿ ಹೇಳಲು ಮಾತ್ರ ನೀನು. ಸೈಲಾನ್ಸ್. ಕರ್ಣನ ಅಣ್ಣ ಮೋಹನಗೌಡ ಅವರು ಸುಮಾ ಅವರಿಗೆ 100 ರೂಪಾಯಿ ಕೊಟ್ಟಿರುತ್ತಾರೆ. ಕರ್ಣನ ಅಣ್ಣ ಮೋಹನಗೌಡ. ಕಲಾ ಕಾಣಿಕೆ ಕೊಟ್ಟಂತ ಅವರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಪ್ರಿಯಾ, ಅಯ್ಯೋ ಸುಂದರಿ, ಕೋಡಿದಂಗ ಕೋಡೆ ನಾವು ಆಗುವ ನಾನು ನೀನು ಜೋಡೆ ಬಳಿ ಬಾರ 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 ಬಾಳಿನ ರಾಜ ನನ್ನ ಮನಸ್ಸಿನ ತೇಜ ಬಾ ಬಾಳಿನ ರಾಜ ನನ್ನ ಮನಸ್ಸಿನ ತೇಜ ಹಾಲು ಹಣ್ಣು ಹಾಲು ಹಣ್ಣು ಹಾಲು ಹಣ್ಣು ಕೋಡೆದಂಗ ಕೋಡೆ ನಾವು ಆಗುವ ನಾನು ನೀನು ಜೋಡೆ. ಬಾಳಿನ ರಾಜ ನನ್ನ ಮನಸ್ಸಿನ ತೇಜ ಬಾ ಬಾಳಿನ ರಾಜ ನನ್ನ ಮನಸ್ಸಿನ ತೇಜ ಹಾಲು ಹಣ್ಣು ಹಾಲು ಹಣ್ಣು ಹಾಲು ಹಣ್ಣು ಕೋಡೆದಂಗ ಕೋಡೆ ನಾವು ಆಗುವ ನಾನು ನೀನು ಜೋಡೆ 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 ಜೋಡೆ. ಇದೇ ಕಗ್ಗಲ್ ಗ್ರಾಮದ ಕಾರ್ತಿವೀರಾರ್ಜುನ ಪಾತ್ರ ಮಾಡಿದಂತ ರಮೇಶ್ ಅವರು ಕೂಡ ಈ ಸುಮಾಕನವರಿಗೆ 100 ರೂಪಾಯಿ ನೀಡಿರುತ್ತಾರೆ. ನನ್ನ ತಮ್ಮನಾದ ರಮೇಶ್ಗೂ ಕೂಡ ಹೃದಯಪೂರ್ವಕವಾದ ಧನ್ಯವಾದಗಳು. ಅಹೋ ಪ್ರಿಯಾ, ಅಯ್ಯೇ ಪ್ರಿಯೇ, ಎಷ್ಟು ವಿಧವಾಗಿ ಹೇಳಿದರೂ ಒಂದೇ ಹಠವನ್ನು ಹಿಡಿದಿರುವೆ. ಹೌದು ಸುಂದರಿ, ನನ್ನ ಮಾತನ್ನು ಮೀರಿ ಪಂಥವನ್ನು ತೊಟ್ಟು ಹೋಗುವನೆಂದು ಹೇಳುತ್ತಾ ಸಹಜವಾಗಿ ಹೋಗೋಣ ಕಾಂತೆ. ನಿನಗೆ ಜಯದಾರತಿಯನ್ನು ಮಾಡುವೆನು, ಪೀಠವನ್ನು ಅಲಂಕರಿಸು. ಏನೋ ನಕ್ಷತ್ರ ಮತ್ತಿದೆ, ಏನೋ ಏನೋ ನಕ್ಷತ್ರ ಮಧ್ಯದವಳು ನೀಲಿ ನಕ್ಷತ್ರದಂತೆ ಒಳ್ಳುವ ಎನ್ನ ಸತಿಯಾದ ಪ್ರಭಾವತಿಯೇ ಇತ್ತವ ಎನ್ನ ತಡೆ ಮೇಲೆ ಕುಳಿತುಗ. ಎಲೆ ಸುಂದರಿ, ನಿಶ್ಚಿಂತವಾಗಿ ರಣದಡಿಯಲ್ಲಿ ವೈರಿಗಳ ಸಗಾತಿಯ ಪ್ರಾಣ ಬಿಟ್ಟಿದ್ದಾದರೆ ವೀರ ಸರ್ಕಾರವಲ್ಲದೆ ಯಮನ ಭಯ ಇನ್ನಲ್ಲಿರುವುದು. ಏ ಸುಂದರಿ, ನಿನ್ನ ಹೃದಯ ಶಾಂತವಾಗಿದ್ದರೆ ಒಳ್ಳೆಯನ್ನು ಜಯಿಸಿ ರಣಬೇರೆಯನ್ನು ನಡೆಸುತ್ತಾ ಬರುವ. ಏ ಕಾಂತೆ, ಅಪಜಯ ನಿನ್ನಲ್ಲಿರುವುದು. ಶಾಂತವಾಗಿ ಮುತ್ತಿನ ಆರತಿಯನ್ನು ಮಾಡಿ ಕರದಲ್ಲಿ ಕಪ್ಪು ವೇಳೆಯನ್ನು ಕೊಟ್ಟು ರತ್ನದ ಸಾಸೆಯನ್ನಿಟ್ಟು ಸಂತೋಷಪಟ್ಟು ಎನ್ನನ್ನು ಗಳಿಸಿಕೊಡುತ್ತೀವಿ ಎನ್ನ ಸೌಭಾಗ್ಯವತಿ. ಪ್ರಿಯಾ, ಅಯ್ಯೋ ಪ್ರಿಯೋ, ಇಷ್ಟೆಲ್ಲ ತಿಳಿದಿರುವ ನಿನಗೆ ಸತ್ಯ ಮಾತನ್ನು ಕೇಳಬೇಕೆಂದು ಅನಿಸಿಲ್ಲವೇ? ಹೌದು ಸುಂದರ, ಮಾತು ಕೊಟ್ಟಿರೋಣ. ಪ್ರಿಯಾ, ಓ ಪ್ರಿಯೋ, ಹಾಗಾದ್ರೆ ನಿನಗೆ ಜಯವಾಗಲೆಂದು ಆರತಿಯನ್ನು ಬೆಳಗುವೆನು, ಪೀಠವನ್ನು ಅಲಂಕರಿಸಿ. ಕಾಂತೆ
ಮಂಗಳಾರತಿ ಎತ್ತುವೆ ಪ್ರೇಮದ ಮಂಗಳಾರತಿ ಎತ್ತುವೆ ರತ್ನದಾರತಿ. ಅಹೇ ಕಾಂತ, ಎನ್ನ ಹೃದಯೇಶ್ವರನಾದ ಕರ್ಣನೇ, ಹೋಗುವ ಕಾರ್ಯ ಜಯವಾಗಲೆಂದು ಮುತ್ತಿನ ಆರತಿಯನ್ನು ಎತ್ತಿರುವೆನು. ಹೌದು ಸುಂದರ. ಹೋಗುವ ಕಾರ್ಯವನ್ನು ಜಯಗೊಳಿಸಿಕೊಂಡು ಬಾರನ್ನ ಬುದ್ಧಿ ಸಂಪನ್ನ. ಸುಂದರಿ, ಯುದ್ಧ ಮಾಡಿ ಬಂದ ನಂತರ ಮತ್ತೊಂದು ಆರತಿಯನ್ನು ತೆಗೆಯಬೇಕು ನೋಡು ಸುಂದರ. ಎನ್ನಯ ಪ್ರೀತಿಯ ಸತಿಯಲಾದ ಪ್ರಭಾವತಿಯನ್ನು ಸಮಾಧಾನಗೊಳಿಸಿ ನೇಮವನ್ನು ಪಡೆದು ಕಪ್ಪು ವೀಳೆಯನ್ನು ತೆಗೆದುಕೊಂಡು ಬಂದೆ. ಎಲ್ಲ ಸಾರದೆ ಭೂವೇಶಕ್ಕೆ ಕ್ಷೇಮವನ್ನು ಈ ಮಟ್ಟದಲ್ಲಿ ತೋರಿಸದಿದ್ದರೆ ಆದಿತ್ಯನಂದನಾಗಿ ಮೂರು ಜಗವೊಂದೇ ದೀಪ ಶರಚ್ಛಂದಾನವುಳ್ಳವನಾದ ಮಗನಾಗಿ ಸಾರ್ಥಕವೇನು. ಎಲ್ಲ ಸಾರದೆ, ಎಲ್ಲ ಸಾರದೆ ಕೌರವ ಮಹಾರಾಜನ ಮಿತ್ತ ಬರೆಯಲು ಜಾಗ್ರತೆ ಆಗಲೇ